ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನೀವು ಈಗ ಈ ನೈಸರ್ಗಿಕ ಅವಾಂತರಗಳನ್ನು, ಈ ಕೃತಿಯನ್ನು, ಮಳೆಯ ಜಬರ್ದಸ್ತನವನ್ನು ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ನದಿಗೆ ಬಂದ ಪ್ರವಾಹಗಳಾಗಲಿ ಅಥವಾ ನೆರೆಯಿಂದ ಬಂದಂಥ ಅನಾಹುತಗಳನ್ನಾಗಲಿ ಈ ಕೃತಿಯನ್ನಾಗಲಿ ಬಿಂಬಿಸುವ ಮೊದಲು ನಿಮ್ಮೊಂದಿಗೆ ನಾನು ಇದರ ಪರಿಣಾಮಗಳನ್ನು ಜೊತೆಗೆ ಈ ನಡೀತಿರುವಂಥ ಘಟನೆಗಳ ಬಗ್ಗೆ ಒಂದಿಷ್ಟು ವಿಶ್ಲೇಷಣೆ ಮಾಡಬೇಕು ಮಾಡಿದ್ದೀನಿ. ನಿಮ್ಮಲ್ಲ mijotawar. ಯಾಕೆ ಮಾತಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಾವು ರಾಜಕೀಯದ ಬಗ್ಗೆ ಮಾತಾಡಬಾರ್ದು, ಇವತ್ತೇನಾದರೂ ಒಂದು ವಿಶಿಷ್ಟವಾದ ಬೇರೆ ಮಾತಾಡಬೇಕು ಅಂದ್ರೂ ಸಹಿತ ಪ್ರತಿಯೊಂದು ಸಮಸ್ಯೆಯಿಂದನೂ ಇಂಥ ಒಂದು ರಾಜಕೀಯ ಅಂದರೆ ಇಲ್ಲಿ ನಾವು ಕೇವಲ ರಾಜಕೀಯ ಅಂದರೆ ಕೆಟ್ಟ ದೃಷ್ಟಿಯಿಂದ ನೋಡುವಂಥದ್ದಲ್ಲ, ರಾಜನೀತಿಯ ನೆಲೆಯಲ್ಲೇ, ಧರ್ಮದ ನೆಲೆಯಲ್ಲೇ, ವಾಸ್ತವದ ನೆಲೆಯಲ್ಲೇ ನಾವು ಒಂದಿಷ್ಟು ಚರ್ಚೆ ಮಾಡಬೇಕಾಗ್ತದೆ. ಅದಕ್ಕೆ ಅಧಿಕಾರಶಾಹಿ ವರ್ಗನ್ರಿ, ಅಧಿಕಾರದಲ್ಲಿದ್ದಂಥವ್ರನ್ರಿ, ಹಿಂದಿದ್ದಂಥವ್ರನ್ರಿ, ಯಾವುದೇ ಕಾಲಕ್ಕೆ ಇದ್ದಂಥವ್ರನ್ರಿ, ಇವ್ರು ಒಂದಿಲ್ಲ ಒಂದು ರೀತಿಯಿಂದ ಕಾರಣೀಭೂತರಾಗ್ತಾ ಆಗಿದ್ದಾರ ಅನ್ನೋದು ಅಷ್ಟು ಸತ್ಯ. ಯಾಕಂದರೆ ಆಡಳಿತಗಾರಪ್ಪ ಅಂದರೆ ಕೇವಲ ಅಧಿಕಾರ ಹಿಡ್ಕೊಳ್ಳೋದು, ಪ್ರಧಾನಿ ಆಗೋದು, ಮುಖ್ಯಮಂತ್ರಿ ಆಗೋದು, ಇನ್ನೊಬ್ಬರು ಅಧಿಕಾರ ನಡೆಸೋದು ಅಷ್ಟೇ ಅಲ್ಲ. ಒಬ್ಬ ಪ್ರಧಾನಿಗೆ, ಒಬ್ಬ ನಾಯಕನಿಗೆ, ಒಬ್ಬ ಮುಖ್ಯಮಂತ್ರಿಗೆ ದೂರದೃಷ್ಟಿಯ ಒಂದು ವಿಚಾರಗಳು ಇರಬೇಕಾಗ್ತದೆ. ದೇಶದ ಅಭಿವೃದ್ಧಿ ಜೊತೆಗೆ ದೇಶವನ್ನು ರಕ್ಷಣೆ ಮಾಡ್ಕೊಂಡು ಹೋಗೋದು ಹೆಂಗಪ್ಪ ಅನ್ನುವಂಥ ತಿಳುವಳಿಕೆ ಇರಬೇಕಾಗ್ತದೆ. ಒಳ್ಳೆಯ ಜ್ಞಾನಿ ಇರಬೇಕಾಗ್ತದೆ. ಜ್ಞಾನಿ ಅಂತ ಹೇಳ್ತಾ ಇದ್ದೀನಿ, ನೆನಪಿಟ್ಕೊಂಡ್ರು, ಬುದ್ಧಿವಂತ ಅಲ್ಲ. ಯಾಕಂದರೆ ಬುದ್ಧಿವಂತರ ಬುದ್ಧಿ ಕೇದಿಗೆ ಬನೋ ಅಂತೇಳಿ ನಮ್ಮದೊಂದು ಕವಿ ಹೇಳ್ತಾ ಇದ್ದರು. ಯಾಕಪ್ಪ ಅಂತಂದ್ರೆ ಆ ಕೆದಿಗೆ ಬಣದಾಗ ಬರೀ ಹಾವುಗಳು ಹಂಗೆ ಬುದ್ಧಿವಂತ ಬುದ್ಧಿ ಆಗಿಬಿಟ್ಟದೆ ಇವತ್ತು ನಾವು. ಹೀಗಾಗಿ ನಮ್ದು ಈ ಒಂದು ತಾತ್ಕಾಲಿಕ ಒಂದು ಸಮಾಧಾನಗಳನ್ನ ನೋಡ್ತಾ ಇರ್ತೀವಿ. ತಾತ್ಕಾಲಿಕವಾಗಿ ನಾವು ಈ ಸಮಸ್ಯೆ ಮುಂದೆ ದಾಟಿದ ಸಾಕಪ್ಪ ಅನ್ನುವಂಥ ವಿಚಾರ ಮಾಡ್ತಾ ಇರ್ತೀವಿ. ಹೀಗಾಗಿ ನಮ್ಮ ನಾಯಕರಾದಂಥವ್ರು, ಇಲ್ಲಿವರೆಗಿನ ನಾಯಕರಾದಂಥವ್ರು, ಯಾರು ಅಧಿಕಾರದಲ್ಲಿದ್ದಾರೆ ಅವರು ಇದನ್ನ ಈ ದೃಷ್ಟಿಯಿಂದ ಈ ಭವಿಷ್ಯದ ಬಗ್ಗೆ, ವರ್ತಮಾನದ ಬಗ್ಗೆ, ಭೂತದ ಬಗ್ಗೆ, ಮೂರದ್ರ ಬಗ್ಗೆ ತಿಳುವಳಿಕೊಂಡು ನಿರ್ಣಯಗಳು ಮಾಡುವಂಥ ವಿಚಾರವಂತ ನಮಗಿಲ್ಲ ಅನ್ನೋದನ್ನು ನಾವು ಒಪ್ಕೋಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಕಾರ್ ಕಡಿದೀವಿ, ಕಾರುಗಳು ನಮ್ಮ ರೆಸ್ಟೋರೆಂಟ್ ಮಾಡಿದ್ದೀವಿ, ಮತ್ತೇನೋ ಮಾಡಿದ್ದೀವಿ, ಸಫಾರಿ ಹೆಸರಲ್ಲಿ ಕಾರುಗಳನ್ನೆಲ್ಲ ಬೇಕಾದ ಹಾದಿಗಳು ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ 33% ನಮ್ಮಲ್ಲಿ ಕಾರುಗಳಿತ್ತು ಸ್ವತಂತ್ರ ಸಿಕ್ಕಾಗ. 47 ಸ್ವತಂತ್ರ ಬಂದಾಗ 33ರಿಂದ 35 ತನಕ ಕಾಡಿತ್ತು. ಆದರೆ ಇವತ್ತು ಎಷ್ಟು ಬಂದು ಹತ್ತದಪ್ಪ ಅಂದ್ರೆ 11% 12% ಬಂದು ಹತ್ತದ ಕಾಡು ಹೆಸರಿಗೆ ಕಾಡುಗಳಿದ್ದಾವೆ ಇವತ್ತು ನಮಗೆ. ಅಲ್ಲೆಲ್ಲ ಕುರ್ಚಲು ಪ್ರದೇಶ ಆಗಿಬಿಟ್ಟಿದೆ. ಹೀಗಾಗಿ ಈ ಒಂದು ಮಳೆಯಿಂದಾಗೆ ಅನಾಹುತಗಳಿದೆ. ಅದರಲ್ಲೂ ಮನ್ಸೂನ್ ಮಳೆ. ಒಂದು ಕಡೆ ನಮ್ಮ ಬೇಂದ್ರೆಯವ್ರು ಹೇಳ್ತಾರೆ, ಹೆಂಗದಪ್ಪ ಮನ್ಸೂನ್ ಮಳೆ ಅಂದ್ರೆ ರಾವಣನ ರೂಪದಲ್ಲಿ ಭೈರವ ರೂಪದಾಗ ಕುಣಿತದ ಅಂತಿದ್ರು. ಹಂಗೆ ಒಮ್ಮೊಮ್ಮೆ ಮನ್ಸೂನ್ ಬಂತಪ್ಪ ಅಂತಂದ್ರೆ ಈ ಉತ್ತರ ಭಾರತದ ನೋಡ್ರಿ ನೀವು, ಕಾಲು ಭೈರವ ಕುಣದಂಗೆ ಕುಣಿತಾ ಇದ್ದಾನೆ ಇದು ಮಳೆ. ಅದರಿಂದ ಏನಾಗ್ಯದಪ್ಪ ಅಂದ್ರೆ ಎಲ್ಲೇ ಗುಡ್ಡಗಾಡ ಪ್ರದೇಶದ, ಹಿಮಾಲಯ ಪ್ರದೇಶದ, ಎತ್ತರದ ಪ್ರದೇಶ, ಘಟ್ಟ ಪ್ರದೇಶದ ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಉತ್ತರದಲ್ಲಿ. ಹೀಗಾಗಿ ಉತ್ತರದ ಒಂದು 5-6 ರಾಜ್ಯಗಳ ಮೇಲೆ ಅದು ಪರಿಣಾಮ ಆಗಲಿಕ್ಕೆ ಯಾವ ಹಿಮಾಲಯ ಪರ್ವತ ಸುತ್ತಮುತ್ತ ಇದ್ದಾವ, ಅದರಲ್ಲೂ ಕಾಶ್ಮೀರ ಸುತ್ತಮುತ್ತ ಇದ್ದಂಥ ಏನು ಹಿಮಾಲಯ ಪರ್ವತದ ಆ ಏರಿಯಾದಲ್ಲೇ ಸಿಂಧು ಮತ್ತು ಯಮುನಾ ಮತ್ತು ಗಂಗಾ ನದಿ ಇಟ್ಕೊಡ್ತಾವೆ. ಆ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಮಳೆ. ಅದು ಉಪನದಿಗಳ ಮೇಲೆ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದಾಗಿ ಉಪನದಿಗಳು ಎಲ್ಲನೂ ಇವತ್ತು ರಾವಿ ಆಗಿರ್ಬೋದು, ಸತ್ಲಜ್ ಆಗಿರ್ಬೋದು, ಇನ್ನುಳಿದ ನದಿಗಳಾಗಿರ್ಬೋದು, ಇವೆಲ್ಲರೂ ತುಂಬ ಹರಿತಾ ಇದ್ದಾವೆ. ಯಾವ ರೀತಿ ತುಂಬ ಹರಿತಾ ಇದ್ದಾವಪ್ಪ ಅಂದ್ರೆ ಅದನ್ನ ನೆನೆಸ್ಕೊಂಡ್ರೆ ಇವತ್ತು ಸಹಿತ ನಾವು ನಿಂತಿಗೆ ಎದ್ದು ಕೊಡುವಂಥ ಪ್ರಸಂಗ ಆಗಿಬಿಟ್ಟದ. ಯಾಕಪ್ಪ ಅಂದ್ರೆ ಅಷ್ಟೊಂದು ಭೀಕರತೆಯನ್ನು ಕಳೆದ 40-50 ವರ್ಷ ನಾವು ನೋಡಿಲ್ಲ ಏನೋ. ಆದ್ರೆ ಪ್ರತಿ ವರ್ಷ ಆಗ್ತಾನೆ ಇರ್ತದೆ, ಇದಿಲ್ಲ ಅಂತಲ್ಲ. ಲಾಸ್ಟ್ ಇಯರ್ ನೋಡಿದ್ರಿ ಕೇರಳದಲ್ಲಿ ಯಾವ ರೀತಿ ಭೂಕುಸಿತ ಆಯಿತು. ಅದೇ ಕಾಲಕ್ಕೆ ಎಷ್ಟೆಷ್ಟು ಮನೆಗಳು ಲಾಸ್ ಆದವು, ಎಷ್ಟು ಜೀವಗಳು ಹೋದವು, ಹಾನಿ ಆದವು. ಮತ್ತು ಅದೇ ಕಾಲಕ್ಕೆ ಇವತ್ತು ಉತ್ತರದಲ್ಲೇ ಆಗ್ತಾ ಇದೆ. ಇವತ್ತು ಕರಾವಳಿ ಪ್ರದೇಶದಲ್ಲಿ ಈ ರೀತಿ ಆದರೆ ಉತ್ತರದಲ್ಲೂ ಅದೇ ರೀತಿಯಾಗಿ. ದಕ್ಷಿಣದಲ್ಲಿ ಏನಾಗ್ತದಪ್ಪ ಅಂದ್ರೆ ಇವು ಹಳೆಯ ಒಂದು ಪರ್ವತಗಳು ಅಥವಾ ಪರ್ವತ ಶ್ರೇಣಿ ಇರೋದ್ರಿಂದಾಗಿ ಹೆಚ್ಚಿನ ಅನಾಹುತ ಆಗಲಾರ್ದೆ ಕಡಿಮೆ ಅನಾಹುತ ಆಗ್ತವೆ, ಭೂಕುಸಿತಗಳು ಆಗ್ತವೆ. ಆದರೆ ಉತ್ತರದಲ್ಲಿ ಹಿಮಾಲಯ ಪರ್ವತ ಹೊಸದಾಗಿ ಹುಟ್ಟುಕೊಂಡಂಥದ್ದು, ಭಾಳ ಇತಿಹಾಸ ಹಳೆದಲ್ಲದ್ರು. ಹೀಗಾಗಿ ಹಿಮ ಬಿಡುವುದರಿಂದಾಗಿ ಅಲ್ಲಿ ಭೂಮಿ ಒಂದಿಷ್ಟು ಮೃದು ಇರುವುದರಿಂದಾಗಿ ಒಂದಿಷ್ಟ ಮಳೆ ಅಥವಾ ಮತ್ತೇನಾಗಲಿ ಆದರೆ ಅವೆಲ್ಲರೂ ಕಿತ್ತು ಹೋಗುವಂಥವು. ಆದರೆ ನಮ್ಮ ದುರಂತ ಏನಪ್ಪ ಅಂತಂದ್ರೆ ನಾವೆಲ್ಲರೂ ಇವತ್ತಿನ ಮಾಡಿದ್ದೀವಪ್ಪ ಅಂದರೆ ಈ ದೊಡ್ಡ ದೊಡ್ಡ ನದಿಗಳಿಗೆ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನ ಕಟ್ಟೆ ಅದು ಸುತ್ತಮುತ್ತಲಿದ್ದಂಥ ಕಾಡುಗಳನ್ನೆಲ್ಲ ನಾಶಬಿಟ್ಟು ಹೋಗ್ಬಿಟ್ಟಿದ್ವಿ. ಹೀಗಾಗಿ ನಮ್ಮ ನೀರು ಬಿದ್ದ ತಕ್ಷಣ ದಡಾಡಿಸಿ ಬಿದ್ದ ಕೆಳಗೆ ಬಂದುಬಿಡ್ತದೆ. ಮತ್ತು ತಡೆಯೋದ ಶಕ್ತಿ ಭೂಮಿಗೂ ಉಳಿದಿಲ್ಲ. ಯಾಕಂದ್ರೆ ಮೊದಲಿನ ಗಿಡಗಳು ಇರ್ತಿತ್ತು, ಮತ್ತೆ ಇರ್ತಿತ್ತು, ಸ್ವಚ್ಛ ಸಂಪತ್ತು ಇರ್ತಿತ್ತು. ಅವೆಲ್ಲ ಬೇರುಗಳು ಈ ನೀರನ್ನು ಆದಂಥ ಮಳೆ ನೀರನ್ನು ತಡೆದು ಭೂಮಿಗಳು ಹಿಂಗಿಸ್ತಿದ್ವು. ಮತ್ತು ಭೂಮಿ ಇದ್ದಂಥ ಮೇಲ್ಪದ ಮಣ್ಣು ಅಲ್ಲೇ ಉಳಿದ್ರಿಂದಾಗಿ
ಗಿಡಗಳ ಜೊತೆಗೆ ಉಳಿದ್ರಿಂದಾಗಿ ಇಷ್ಟೊಂದು ಅನಾಹುತಗಳು ಆಗ್ತಾ ಇರಲಿಲ್ಲ ಅಂತ ನಾವು ನಮ್ಮ ನೈಸರ್ಗಿಕ ವಿಜ್ಞಾನಿಗಳು ಹೇಳ್ತಾ ಇರ್ತಾರೆ. ನೆಕ್ಸ್ಟ್ರಲ್ಲ ಹಿಂಗಿರ್ಬೇಕಾಗಿತ್ತು ಕಾರ್ಯಕ್ರಮದ ಇವತ್ತು ನಾಡು ಮಾಡಲಿಕ್ಕೆ ಹೊಂಟಿದ್ದೀವಿ ನಾವು. ಅದಕ್ಕಾಗಿ ಇವೆಲ್ಲ ಅನಾಹುತಗಳು ಇವತ್ತಿನ ಉತ್ತರ ಭಾರತದ, ಅದರಲ್ಲೂ ದೆಹಲಿ, ಅದಕ್ಕಿಂತ ಹೆಚ್ಚಾಗಿ ಹಿಮಾಚಲ ಪ್ರದೇಶ, ಪಂಜಾಬ, ಹರಿಯಾಣ, ರಾಜಸ್ಥಾನ, ಹೆಚ್ಚು ಉತ್ತರ ಪ್ರದೇಶ ಕೆಲವು ಭಾಗಗಳನ್ನು ಎಲ್ಲ ನೀರು ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅದನ್ನು ನೆನೆಸ್ಕೊಂಡು ಸಾಕು. ಇವತ್ತು ನಾವೆಲ್ಲ ಇವನು ಗುಜರಾತ್ ತನಕ ನರ್ಮದಾ ನದಿ ಸಹಿತ ತುಂಬಿ ಹೇಳ್ತಾ ಇದ್ದಾವೆ ಉತ್ತರದೆಲ್ಲ. ಹೀಗಾಗಿ ಅದರ ಬದಿಯಲ್ಲಿರುವಂಥ ನದಿಗಳ ಬದಿಯಲ್ಲಿರುತ್ತಿರುವಂಥ ಊರುಗಳ ಪರಿಸ್ಥಿತಿ ಹೇಳಲಿಕ್ಕೆ ಆಗುವುದೇ ಇಲ್ಲ. ಯಾವ ರೀತಿ ಆಗ್ಲಿಕ್ಕೆ ನಾವು ಕನಿಷ್ಠ ಯೋಚನೆ ಮಾಡಲಾರಂಥ ಭಯಂಕರವಾದಂಥ ನೀರಿನ ಪ್ರವಾಹ ಜೊತೆಗೆ ಇಡೀ ಊರುಗಳಲ್ಲಿ ಹೋಗ್ಕೊಂಡು ಆ ಊರು ನಾಶ ಆಗುವಂಥ, ಜನ ನಾಶ ಆಗುವಂಥ ಒಂದು ಪ್ರಸಂಗ. ಇದುವರೆಗೆ 29-30 ಮಂದಿ ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಒಂದು ರಿಪೋರ್ಟ್ ಪ್ರಕಾರ ಹೆಚ್ಚು ಕಡಿಮೆ 10 ರಿಂದ 12 ಕೋಟಿ ಜನರ ಮೇಲೆ ಇದ್ರ ಇಫೆಕ್ಟ್ ಆಗುವಂಥ ಸಾಧ್ಯತೆ ಇದ್ದಾವೆ. ಯಾಕಂದ್ರೆ ಉತ್ತರದ ಜನಸಂಖ್ಯೆ ಭಾಳ ಅದ ರೀ. ನದಿಗಳು ಪರ್ವತ ಆಗಿರೋದ್ರಿಂದ, ಒಳ್ಳೆ ಭೂಮಿ ಇರೋದ್ರಿಂದ ಭಾಳಷ್ಟಲ್ಲಿ ಜನವಸತಿ ಭಾಳ ಆಗಿದೆ. ಉತ್ತರ ಪ್ರದೇಶ, ಬಿಹಾರ, ಒಂದು ದೆಹಲಿ ಅಂತ ತನ್ನ ಶಕ್ತಿ ಮೀರಿ ಬೆಳೆದ್ಬಿಟ್ಟದು ಇವೆಲ್ಲನೂ. ಅದೇ ಪಂಜಾಬ್ ಸಾಕಷ್ಟು ಕಾಡನ್ನು ಕಡದ ನಾಡನ್ನು ಮಾಡಿ ಹೊಲಗಳನ್ನು ಮಾಡಿದ್ರಿಂದಾಗಿ ಇದು ಸಾಕಷ್ಟು ನೀರು ರಾಬಿ, ಸತ್ಲಜ್ ನದಿಗಳು ತುಂಬಿ ಇರ್ತಾ ಇದ್ದಾವೆ. ಒಂದು ಹರಿದ್ವಾರ, ಋಷಿಕೇಶ್ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾವೆ. ಉತ್ತರಾಖಂಡ ಆಗಿರ್ಬೋದು, ಇದೆಲ್ಲ ಕಡೆ ಕೂಡ ಭೂಕುಸಿತ ಒಂದಾದ್ರು ಭೂಮಿ ಬೀಳುವಂಥವು, ತನ ಕುಸಿದು ಬೀಳುವಂಥವು ಈ ದಾಳಿಯಿಂದಾಗಿ ತತ್ತರಿಸಿ ಹೋಗಿದ್ದಾರೆ ಉತ್ತರ ಭಾರತ ಜನ. ಏನಂತ ಹೇಳೋದಪ್ಪ ಇವತ್ತು ಅಂತ. ಯಾಕೆಂದ್ರೆ ಇದಕ್ಕೆಲ್ಲ ಕಾರಣಗಳು ಯಾರು ಒಂದು ಹೌದು, ನಿಸರ್ಗ ಅಂತ ಒಂದು ಕಾರಣ ಅದು ಹೌದು. ಆದ್ರೆ ನಿಸರ್ಗನ ದಾಳಿ ಮಾಡ್ತಾ ಬಂದಿದ್ದು ಇಲ್ಲಿವರೆಗೆ. ನಾವು ಇಲ್ಲಿ ನೋಡ್ರಿ 33-35% ಒಂದು 1947 ಇವತ್ತು ನಾವು ಅದನ್ನು 12-11% ನಿಲ್ಲಿಸಿದ್ದೀವಿ. ಇಷ್ಟು ಕಾಡನ್ನೆಲ್ಲ ನಾಶ ಮಾಡಿ ಹೋಗಿದ್ದೀವಿ. ಮತ್ತು ಕಾಡು ನಾಶ ಆದ್ಮೇಲೆ ಅಲ್ಲಿ ಗಿಡಗಳ ಮತ್ತು ಸಸ್ಯ ಸಂಪತ್ತು ನಾಶ ಆದ್ಮೇಲೆ ಆ ನೀರು ಎಲ್ಲಿ ಹೋಗ್ಬೇಕ್ರಿ? ಹಿಂಗಾಗಿ ಈ ಮನ್ಸೂನ್ ಈಗ ಬಂದು ಲಾಸ್ಟ್ ಇಯರ್ ಹಿಂಗಾಗಿದ್ರಿ. ಪ್ರತಿ ವರ್ಷ ಇರ್ತದ್ರಿ ನದಿಗಳು. ಗಂಗಾ, ಯಮುನಾ, ಅದ್ರ ಉಪನದಿಗಳು ಎಲ್ಲವೂ ತುಂಬ ಹೆಚ್ಚಾ ಇರ್ತಾವೆ. ಸಿಂಧೂ ನದಿ ಇವತ್ತು ಪಾಕಿಸ್ತಾನದಲ್ಲಿ ಅದೇ ಪರಿಸ್ಥಿತಿ ಅದ. ಅಲ್ಲಿ ನಮಗೈತಿನ ಪರಿಸ್ಥಿತಿ ಅವ್ರದ್ದು. ಇದೆಲ್ಲ ಯಾಕೆ ಹಿಂಗೆ ಆಯಿತು ಅಂತಂದ್ರೆ ನಮ್ಮಲ್ಲಿ ದೂರದೃಷ್ಟಿಯ ನಾಯಕರು ಇಲ್ಲದಕ್ಕೆ. ಏನೋ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು. ಗಾಂಧೀಜಿ ಅವ್ರು ಒಂದು ನೆಲಗಟ್ಟಲ್ಲಿ ಅವ್ರು ಏನೋ ದೇಶ ಕಳಿಸ್ತಾರಂತ ಭಾಳ ಜನ ಒಂದು ಕನಸು. ಅದ್ರ ದುರಂತ ಏನಪ್ಪ ಅಂದ್ರೆ ಅವರು ಈ ಒಂದು ಲೆಫ್ಟ್ ವಿಂಗ್ ಇದ್ದಂಥ ಒಂದು ಸಮಾಜವಾದ, ಅದಕ್ಕೆ ಸಮತಾವಾದ ದೇಶಗಳು ರಷ್ಯಾ ಜೊತೆ ಅಥವಾ ಅವತ್ತು USSR ಜೊತೆಗೆ ಸಂಬಂಧವನ್ನು ಹೆಚ್ಚಿಗೆ ಮಾಡಿದ್ರಿಂದಾಗಿ ಪಂಚವಾರ್ಷಿಕ ಯೋಜನೆ ತರ್ಬೋದು, ದೊಡ್ಡ ದೊಡ್ಡ ಯೋಜನೆ ಹಾಕುವಂಥ ಒಂದು ವಿಚಾರ ಮಾಡಿ ಮೊದಲನೇದಾಗಿ ಅದು ಒಳ್ಳೇದು ಬೇಕು. ನಮ್ಗೆ ನೀರು ನಿರಂತರ ನೀರು ಬೇಕು ಬೆಳಕಿಗೆ. ಆದರೆ ಅದು ದೊಡ್ಡ ತಪ್ಪೇನಾಯ್ತಪ್ಪ ಅಂದ್ರೆ ನೀರು ಒಂದು ಕಡೆ ನೂರಾರು TMC ಅಷ್ಟು ನೀರು ಸಂಗ್ರಹ ಆಗಿ ದೊಡ್ಡ ಡ್ಯಾಮ್ಗಳು ಕಟ್ಟೋದ್ರಿಂದ, ಬಾಕ್ಲನಂಗಲ್ವೋ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಆಗಿದ್ರಿಂದಾಗ ಅವು ನೀರು ಒಂದೇ ಸ್ಟೋರೇಜ್ ಆಗೋದ್ರಿಂದಾಗಿ ಅಲ್ಲಿ ಸುತ್ತಮುತ್ತಲಿದಂಥ ಕಾಡು ನಾಶ ಹೋಗಿಬಿಡ್ತು. ಜೊತೆಗೆ ನೀರು ಬಂದು ನಿಲ್ಲೋದ್ರಿಂದ ಅಲ್ಲಿ ಸುತ್ತಮುತ್ತಲೆಲ್ಲರೂ ಸಹಿತ ಮೃದುವಾಗಿ ಹೋಗಿಬಿಟ್ಟು, ಇಳಿದು ಹೋಗಿಬಿಟ್ಟು ತೊಂದರೆಗಳಾಗುವಂಥ ಒಂದು ಪ್ರಸಂಗ ನಿರ್ಮಾಣ ಆಗಿಬಿಟ್ಟು ಹಾಗಾಗಿ ಗಂಗಾ, ಹರಿದ್ವಾರ ಅಲ್ಲಿ ಸುತ್ತಮುತ್ತ ನಾವು ಕಟ್ಟಿದ್ದೆವು ಈ ಎಲೆಕ್ಟ್ರಿಕ್ ಸಲುವಾಗಿ. ಅದಕ್ಕೆ ಸಾಕಷ್ಟು ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿ ಹೋಗಿದ್ಬಿಟ್ಟಿವಿ. ಆ ನೀರಾವರಿ ಯೋಜನೆ ಹೌದು ಒಂದು ದೃಷ್ಟಿಯಿಂದ ಯೋಗ್ಯವಾದ. ಆದರೆ ಅದ್ರ ನಂತರ ಬಂದು ಅನೇಕ ನೀರಾವರಿ ತಜ್ಞರು, ಕೃಷಿ ತಜ್ಞರು ನಮಗೆ ಹೇಳಿದರು, ನೀವು ಸಜೆಷನ್ ಕೊಟ್ಟರು, ಈ ನದಿಗಳನ್ನು ನೀವು ಹಿಂಗೆ ನೇರವಾಗಿ ಹರಿ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ಇನ್ನೊಂದು ಯೋಜನೆ, ಭಾಳ ದೊಡ್ಡ ಯೋಜನೆ ಆಯಿತು. ಈ ನದಿಗಳ ನೀರನ್ನು ಮತ್ತೊಂದು ಕಡೆ ಸಂಗ್ರಹ ಮಾಡುವಂಥದ್ದು. ಇಡೀ ದೇಶದ ತುಂಬ ಅಲ್ಲಲ್ಲಿ ಸಣ್ಣ ಸಣ್ಣ ಬ್ರಿಡ್ಜ್ ಮಾಡಿಕೊಂಡು, ಅವು ಕಾಲುವೆಗಳನ್ನು ಮಾಡಿಕೊಂಡು, ಆಗೇನು ಜವಾಬ್ದಾರಿ ನದಿಗಳು ಹರಿದು ಬರ್ತಾವೆ, ತುಂಬಿ ಬರ್ತಾವೆ ವರ್ಷವೊಮ್ಮೆ. ಯಾಕಂದರೆ ವರ್ಷದ 12 ತಿಂಗಳೂ ಹಿಮಾಲಯ ಪರ್ವತದ ನದಿಗಳು ತುಂಬ ಇರ್ತವೆ. ಇದು ನಿಮಗೆ ಗೊತ್ತದ. ಅದಕ್ಕೆ ದಕ್ಷಿಣ ಭಾರತದ ನದಿಗಳು ಮಳೆಗಾಲದಲ್ಲಿ ತುಂಬ ಬೆಳೀತಾ ಇರ್ತಾವೆ. ಅದಕ್ಕಾಗಿ ಉತ್ತರದಲ್ಲಿ ಭಾಳ ಹಾನಿ ಯಾಕೆ ಆಗ್ತದಪ್ಪ ಅಂದರೆ ಮಳೆಗಾಲ ಮತ್ತು ಬೇಸಿಗೆಗಾಲದಲ್ಲಿ ನೀರು ಇರೋದ್ರಿಂದಾಗಿ, ಮಳೆಗಾಲದ ನೀರು ಅತಿ ಹೆಚ್ಚಾಗೋದ್ರಿಂದಾಗಿ ಸಹಜವಾಗಿ ನೀರಿನ ಏನಂತೀವಿ ದಾಳಿ ಭಾಳಷ್ಟು ಆಗ್ತದೆ. ದಾಳಿನ ಅದು ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಅನೇಕ ಜನ ಜೀವಗಳು ಹೋಗಿದ್ದಾವೆ, ಪ್ರತಿ ವರ್ಷ ಹೋಗ್ತಾ ಇರ್ತಾವೆ. ಆ ನೀರಿನ ಹಾವಳಿ ಆ ರೀತಿ ಬರ್ತದೆ. ಅದು ಚಿತ್ರಣ ನೋಡಿದ್ರಂತೆ ಕಾಬೇಕು ಅಂತದ್ದು. ಇದಕ್ಕೆಲ್ಲ ಕಾರಣೀಭೂತ ಯಾರಪ್ಪ? ನೀರು ಬರೋದು ಕಾರಣೀಭೂತಲ್ಲ, ನೀರಾಗೋದು ತಡೆಯೋದಕ್ಕೆ, ಕಾಡುಗಳು ಉಳಿಸ್ಕೊಳ್ಳೋದಕ್ಕೆ ನಾವು ಮಾಡಿದ ತಪ್ಪು, ನಮ್ಮ ನಾಯಕರು ಮಾಡಿದ ತಪ್ಪು. ಮತ್ತು ಇವತ್ತು ದಿವಸ ನಾವು ತಿಳ್ಕೊಳ್ಳಿಕ್ಕೆ ತಯಾರೇ ಇಲ್ಲ. ಆಗ ಬಂದಾಗ ಜೀವ ಹಾನಿ ಆದಾಗ ಅದಕ್ಕೆ ಪರಿಹಾರ ಕೊಡೋಣ, ಹಾಗೆ ಮಾಡೋಣ, ಹೇಗೆ ಮಾಡೋದು ಹೇಳ್ತೀವಿ. ಅದು ಮುಗಿದ ತಕ್ಷಣ ಮತ್ತೆ ಅದೇ ಯಥಾ ರೀತಿ ಎಷ್ಟು ಸಾಧ್ಯದಪ್ಪ ದುಡ್ಡು ತಿನ್ನಲಿಕ್ಕೆ, ಎಷ್ಟು ಮೇಲಿಕ್ಕೆ ಸಾಧ್ಯದ, ಯಾವುದು ಎಷ್ಟೆಷ್ಟು ಪರ್ಸೆಂಟೇಜ್ ತೊಗೊಳ್ಳೋದು, ಇವು ಶುರುವಾಗಿಬಿಡ್ತಾವೆ ರಾಜಕಾರಣಿಗಳಿಗೆ. ಅದನ್ನು ಸರಿಯಾಗಿ ಬೆಳೆಸಿ ಈ ದೇಶಕ್ಕೆ ಮುಂಬರುವ ಜನಾಂಗ ಮತ್ತು ಈ ಜನ ಒಂದು ಆಶ್ಚರ್ಯ ಅನಿಸ್ತದೆ ನನಗೆ ಭಾಳಷ್ಟು ಸಲ.
ಇವರು ಎಂಥ ದುಡ್ಡನ್ನು ಮಾಡಿದ್ದಾರೆ ಅಂದ್ರೆ ಸಹಿತ ಇವರು ಆಯುಷ್ಯ ಎಷ್ಟು ಬಂದ್ರೆ 50, 60, 70 ವರ್ಷ. ಅದರ ನಂತರ ಇವರು ಇರೋದು ಗ್ಯಾರಂಟಿ ಇಲ್ಲ. ಆದಷ್ಟು ಗಳಿಸ್ಬೇಕು ಅನ್ನೋಂಥ ಅಪಾಯ ಬಿದ್ದಿದ್ದರಿಂದಾಗೆ ಅನೇಕ ಯೋಜನೆಗಳಲ್ಲಿ ಹೆಚ್ಚು 40-50% ನಡಿಗಿನ ಜನ ಹೊಡೆಯೋದ್ರಿಂದಾಗಿ ಆ ಯೋಜನೆಗಳು ಪರ್ಫೆಕ್ಟಾಗಿ ಒಂದು ದಂಡಿಗೆ ಎತ್ತಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಭ್ರಷ್ಟಾಚಾರ ಜೊತೆ ನಾಯಕರು ದೂರದೃಷ್ಟಿ ಇಲ್ಲದ್ದು ಮತ್ತು ಇಡೀ ದೇಶದ ತುಂಬ ವಾಜಪೇಯಿ ಮತ್ತು ಚಂದ್ರಶೇಖರ್ ಹೆಸರು ಕೇಳಿದ್ವಿ ನೀವು. ಮಾಜಿ ಪ್ರಧಾನಿಗಳು ಒಳ್ಳೆಯ ಬುದ್ಧಿವಂತರು. ಅವರನ್ನು ಬಯಸಿದ್ರು. ಇಡೀ ದೇಶದ ತುಂಬ ಗಂಗಾ ಯಮುನಾ ಇವೇನು ಟ್ರೈಬ್ಯೂಟರಿ ನದಿಗಳದಾವೆ ಅವನ್ನೆಲ್ಲ ದೇಶದ ತುಂಬ ಎಲ್ಲಿ ನೀರಿಲ್ಲ ಅಲ್ಲೆಲ್ಲ ನೀರು ಒಯ್ಯುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗತ್ತೆ. ಅದೇ ಮತ್ತೆ ಕೆಲವೊಂಥ ನಿಸರ್ಗ ತಜ್ಞರು ಮತ್ತು ಅವರು ಇಲ್ಲ ತಪ್ಪಾಗ್ತದೆ, ತೊಂದರೆ ಆಗ್ತದೆ, ನೀರಿನ ಹೊಳವನ್ನು ಒಯ್ಯಬಾರ್ದು ಆಗಿ ಏನೋ ವಾದ ಮಾಡಿದ್ರು. ಆದರೆ ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿದೆ, ಸಾಕಷ್ಟು ನೀರು ಒಂದೇ ಕಡೆ ಸ್ಟೋರೇಜ್ ಮಾಡಿ ಸುಗಿದ್ದು ಚಿಕ್ಕ ಡ್ಯಾಮ್ಗಳು ಮಾಡಿ ಆ ನೀರು ಇನ್ನೊಂದು ಕಡೆ ನೀರು ಇಲ್ಲದ ಕಡೆ ಹರಿದು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಅದು ದೇಶಕ್ಕೆ ದೊಡ್ಡ ಉದ್ಯೋಗ ಆಗಿತ್ತು. ಅಷ್ಟೇ ಅಲ್ಲ, ದೇಶಕ್ಕೊಂದು ನೀರಾವರಿ ಇರೋದ್ರ ಜೊತೆಗೆ ಒಂದು ನಮ್ಮ ಇಡೀ ದೇಶದ ತುಂಬ ಏನಪ್ಪ ಒಂದು ಸಾರಿಗೆ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ ನೀರಿನ ಮೂಲಕ, ಜಲಮಾರ್ಗಗಳ ಮೂಲಕ. ಅಷ್ಟೊಂದು ನೀರು ನಮ್ಮಲ್ಲಿ ಗಂಗಾ ಮತ್ತು ಯಮುನಾದಿಂದ ಇನ್ನೊಂದು ನದಿಗಳು ಬರ್ತದೆ ನಮ್ಮಲ್ಲಿ. ಅದು ಆಗಿತ್ತಪ್ಪ ಅಂದ್ರೆ ಅಲ್ಲಲ್ಲಿ ಡ್ಯಾಮ್ ಮಾಡಿದ್ದೀವಪ್ಪ ಅಂತಂದ್ರೆ ಚಿಕ್ಕ ಡ್ಯಾಮ್ ಮಾಡಿ ಆ ನೀರು ಮೊದಲು ಹೋಗೋಂಗೆ ಮಾಡಿದ್ವಿ ಅಂದ್ರೆ ಇವತ್ತೀಗ ನಡೀತಿರೋದು ದಾಳಿ ಆಗ್ತಾ ಇರೋದು. ಕಾಡು ಉಳಿತಿತ್ತು, ಜೊತೆಗೆ ನಮ್ಮ ನೀರಿನ ಎಲ್ಲಕ್ಕೆ ಸಪ್ಲೈ ಮಾಡುವಂಥದ್ದು ಆಗ್ತಿತ್ತು. ನಿರಂತರ ನೀರು ಇರುವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು. ಈ 75 ವರ್ಷ ನಮ್ಗೆ ಏನು ಮಾಡಿದ್ವಪ್ಪ ಅಂದ್ರೆ ಯಾವುದು ಮಾಡಲೇ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, ಇವತ್ತು ಬಂದಂಥ BJP ಗೌರ್ಮೆಂಟ್ ಇರಲಿ, ಹಿಂದಿನ ಗೌರ್ಮೆಂಟ್ ಆಗಲಿ, ವಾಜಪೇಯಿ ಅವ್ರಲ್ಲಿ ಮಾಡಬೇಕಂತೇಳಿ ಅದ್ರ ಹಿಂದೆ ಚಂದ್ರಶೇಖರ್ ಅವರು ಇತ್ತು. ಅದ್ರ ಮಾತನ್ನ ನಡೆಸ್ಕೊಂಡು ಹೋಗೋರು ಮಾಡೋರು ಯಾರು? ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಐತೆ. ಇನ್ವೆಸ್ಟ್ಮೆಂಟ್ ಮಾಡಿದಾಗಲ್ರಿ, ದುಡ್ದಾಗಲ್ರಿ, ಇದು ನಮ್ಮ ಮುಂದೆ ಆಸ್ತಿ ಆಗುವಂಥದ್ದು. ಇನ್ವೆಸ್ಟ್ಮೆಂಟ್ ಭಾಳ ಆಯ್ತು ಅಂದ್ರೆ ಇವತ್ತು ಇಡೀ ದೇಶನ ನಂದನವನ ಆಗಿಬಿಡ್ತದೆ. ಎಲ್ಲಕ್ಕೆ ನೀರಾವರಿ ಆಗೋದ್ರಿಂದ ಇಡೀ ಭೂಮಿ ಫಲವತ್ತಾಗೋದ್ರಿಂದ ಎಲ್ಲರಿಗೂ ಉದ್ದೇಶ ಹೋಗುವಂಥ ಒಂದು ಅವಕಾಶ ಇರ್ತಿತ್ತು. ಮತ್ತು ನಮಗೆ ಅಗ್ರಿಕಲ್ಚರ್ನಿಂದ ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಶಕ್ತಿ ಬಂದುಬಿಡ್ತಿತ್ತು. ಹಂಗಂತೇಳಿ ನಮ್ಮ ಇಂಡಿಯಾದಲ್ಲಿ ಅಷ್ಟೇ ಐತಪ್ಪ ನೆರೆ ಹಾವಳಿ ಮತ್ತು ಅಂತಲ್ಲ, ಇನ್ನೂರು ದೇಶದಲ್ಲೂ ಇದಾವಿಲ್ಲ. ಚೀನಾದಲ್ಲೂ ಆಗ್ತಾ ಇರ್ತದೆ ಅಂದಿಲ್ಲ, ಅದ್ಯಾಕೆ ಯುರೋಪಿಯನ್ ಕಂಟ್ರಿಗಳಲ್ಲೂ ಆಗ್ತಾ ಇರ್ತಾವೆ. ಆದರೂ ನಮ್ಮೆಲ್ಲರಲ್ಲೂ ಯುರೋಪ್ ಮತ್ತು ಅಮೇರಿಕಾ ಇವೇನು ದೇಶಗಳಲ್ಲಿ ಇರ್ತವೆ ನದಿಗಳು ನಮ್ಮಲ್ಲಿ ಮಾಡೋಷ್ಟು ಹಾವಳಿ ಮಾಡೋದಿಲ್ಲ. ಅದರಲ್ಲೂ ಯುರೋಪ್ ಖಂಡದ ನದಿಗಳು ಸಣ್ಣ ಇರ್ಬೋದು, ಆದರೂ ಆ ದೇಶದ ದೊಡ್ಡ ನಾವು ಡ್ಯಾನ್ಯೂಬ್ ನದಿ ಇರ್ಬೋದು, ಥೇಮ್ಸ್ ನದಿ ಇರ್ಬೋದು, ಇನ್ನೂರು ನದಿಗಳು ಇರ್ಬೋದು. ಇವೆಲ್ಲ ನದಿಗಳನ್ನ ಅವ್ರು ಹೆಂಗೆ ಮಾಡಿದಪ್ಪ ಅಂದ್ರೆ ಪ್ರವಾಹ ಬಂತು ಬಂದ್ರೆ ಅದು ಇನ್ನೊಂದು ಹೊರಗೆ ಹೋಗುವಂಥ ವ್ಯವಸ್ಥೆ ಮಾಡಿ ಆದಷ್ಟು ಪ್ರವಾಹ ಬರದಂಗೆ ಮಾಡಿದ್ದಾರೆ. ಆದರೂ ಇಟ್ಲಿಯಲ್ಲಿ ಅಲ್ಲಿ ಆಗ್ತಾ ಇರ್ತಾವೆ ಆ ಮಾತು ಸುಳ್ಳೆ. ನಾವು ಇಟ್ಲಿಯಲ್ಲಿ ನಾವು ನೋಡ್ತಾ ಇದ್ವಿ, ಇಟ್ಲಿಯಲ್ಲಿ ಒಂದು ದಾಳಿ ಆದಾಗ ಆ ಸುತ್ತಮುತ್ತಲಲ್ಲಿ ಏನಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ರೋಮ್ ಆಗಿರ್ಬೋದು, ಅದ್ರ ಬದಿಯಲ್ಲಿ ಇರ್ತಿರುವಂಥ ಇನ್ನೂರು ಅನೇಕ ಊರುಗಳಾಗಿರ್ಬೋದು, ದೊಡ್ಡ ದೊಡ್ಡ ಸಿಟಿಗಳಾಗಿರ್ಬೋದು, ಅಲ್ಲಿಗೂ ನದಿ ಹಾವಳಿ, ನೆರೆ ಹಾವಳಿ ಇದ್ದಿದ್ದು ನೋಡಿದ್ವಿ. ಆದ್ರೆ ನಮ್ಮ ದೇಶದಲ್ಲಿ ಆಗುವಷ್ಟು ಅಲ್ಲಿ ಇಲ್ಲ ಅನ್ನೋದನ್ನ ನಾವು ಬರಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿ ಡಿವೋಷನ್ ಅಂದ್ರೆ ಭಕ್ತಿಯಿಂದ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ನಮ್ಮಲ್ಲಿ ಕಡಿಮೆ ಅದ. ಯಾಕೆ ಕಡಿಮೆ ಅದಪ್ಪ ಅಂದ್ರೆ ಪ್ರತಿಯೊಂದು ನಾವು ಲಾಭ ನೋಡ್ತಾ ಇರ್ತೀವಿ, ಪ್ರತಿಯೊಂದು ಲಾಭ ಹುಡುಕೋದು ನಮ್ಮ ರಾಜಕಾರಣಿಗಳೇ ಮ್ಯಾಕ್ಸಿಮಮ್ ಅವರೇ ಇದ್ದಾರೆ ಇವತ್ತು. ಹೀಗಾಗಿ ದೂರದೃಷ್ಟಿಯ ಒಂದು ವೀಕ್ನೆಸ್ ನಮ್ಮಲ್ಲಿ ಅದ. ಅದರಿಂದಾಗಿ ಆ ಒಂದು ವೀಕ್ನೆಸ್ ಇರೋದ್ರಿಂದ ಕಾಡು ನಾಶ ಆಗಿರ್ತದೆ. ಯಾರ್ಯಾರು ಕಾಡು ಕೊಟ್ಟುಬಿಡ್ತೀವಿ ನಾವು, ಖನಿಜಗಳನ್ನು ಕೊಟ್ಟುಬಿಡ್ತೀವಿ. ಕಲ್ಲಿದ್ದರೆ ಎಕ್ಸ್ಪೋರ್ಟ್ ಮಾಡಕ್ಕೆ ಯಾಕೆ ಕಲ್ಲಿದ್ದು ನಮ್ಮಲ್ಲಿ ಉಪಯೋಗ ಮಾಡುವಂಥದ್ದು ಯಾಕೆ ನಾವು ಮಾಡಬಾರ್ದು? ಈ ನಮ್ಮಲ್ಲಿನ ಸಾಕಷ್ಟು ಕಲ್ಲಿದ್ದಲ್ಲಿ ಇತ್ತು, ಈಗೂ ಅದ. ಅದನ್ನ ಬಿಟ್ಟು ನಾವು ಹೊರಗಿನ ದೇಶದಿಂದ ತರ್ಸಕ್ಕೆ ಪ್ರಯತ್ನ ಮಾಡ್ತೀವಿ. ಕಲ್ಲಿದ್ದರೆ ನಮ್ಮ ಬೇರೆ ದೇಶಕ್ಕೆ ಮಾರ್ಕೊಡ್ತಾ ಇರ್ತೀವಿ. ಕಲ್ಲಿದ್ದಲಾಗಿರ್ಬೋದು ಮತ್ತು ಇನ್ನುಳಿದ ಖನಿಜ ಪದಾರ್ಥಗಳಾಗಿರ್ಬೋದು, ಇವು ಅಡ್ಡುವುದರಿಂದ ಮತ್ತು ನಮ್ಮ ಗಿಡಗಳನ್ನ ಹಿಡಿಯೋದ್ರಿಂದ ಇವತ್ತಿನ ಈ ದುರಂತಕ್ಕೆ ನಮ್ಮ ರಾಜಕಾರಣಿಗಳ ಅಥವಾ ನಾಯಕತ್ವದ ದೂರದೃಷ್ಟಿ ಲೋಸದ ಕಾರಣ ಅನ್ನೋದು ಬಹುದೊಡ್ಡ ಕಾರಣ ಅಂತ ಹೇಳ್ಬೇಕಾಗಿದೆ. ಯಾಕಂದ್ರೆ ಬೃಹತ್ ನೀರಾವರಿಗಳು ಇದಕ್ಕೆಲ್ಲ ಕಾರಣೀಭೂತ. ವಿಶ್ವೇಶ್ವರಯ್ಯನವ್ರನ್ನ ಒಂದು ವಿಚಾರ ಮಾಡಿದರು, ಬೃಹತ್ ನೀರಾವರಿಗಳನ್ನು ಮಾಡೋದ್ರಿಂದ ನೀರಾವರಿ ಆಗ್ತದೆ, ಜನ ಎಲ್ಲ ಇದಾಗ್ತಾರೆ, ಸುಖ ಸಮೃದ್ಧಿ ಬರ್ಬೋದು ಅಂತೇಳಿ. ಆದರೆ ವಿಶ್ವೇಶ್ವರಯ್ಯನವರೇನು ಅವರು ಏನಪ್ಪ ಅಂದ್ರೆ ದೇವರಂತೆ ಅಲ್ಲ, ಅವರಲ್ಲೂ ವಿಘ್ನೇಶ್ ಇರುವ ಎಷ್ಟೋ ಬುದ್ಧಿವಂತಿದ್ರು, ಎಷ್ಟೋ ಜ್ಞಾನಿ ಇದ್ದರು, ಕೆಲವೊಂದು ತಪ್ಪುಗಳು ಆಗ್ತಾ ಇರ್ತಾವೆ. ಅವರು ಒಳ್ಳೆಯ ಉದ್ದೇಶದಿಂದ ಹೇಳಿದಂಥ ವಿಷಯ ಆಗಿರ್ಬೋದು. ಬಟ್ ಅನುಭವದಿಂದ ನಾವು ಕಲ್ಕೊಳ್ಳುವಂಥದ್ದು ಏನಪ್ಪ ಅಂದ್ರೆ ಇವತ್ತು ಇವು ದೊಡ್ಡ ಡ್ಯಾಮ್ಗಳು ಕೊಟ್ಟಿದ್ದು, ಚಿಕ್ಕ ಚಿಕ್ಕ ಡ್ಯಾಮ್ ಮಾಡಿ ಇವೆರಡೂ ನದಿಗಳು ಅದ್ರ ಜೊತೆ ಉಪನದಿಗಳಿಗೆ ನೀರು ಹರಿದು ಎಲ್ಲ ದೇಶದ ಹೊರದು ಹೋಗಿ ಮಾಡ್ರೆ ಇವತ್ತು ಆಗುತ್ತಿರೋದು ಅನಾಹುತ. ಜೊತೆಗೆ ಆ ನದಿಗಳ ಜೊತೆಗೆ ಗಿಡಗಳನ್ನು ಬೆಳೆಸೋದು ಮತ್ತೆ ಮಾಡಿದ್ದು ದೊಡ್ಡ ಉದ್ಯೋಗ ಐತೆ. ನಮ್ಮ ಉದ್ಯೋಗ ಸೃಷ್ಟಿ ಮೂಲ ಆಗ್ತದೆ. ಅದು ನಮ್ಮಲ್ಲಿ ಖಜಾನೆ ದುಡ್ಡಿಲ್ಲ ಇಲ್ಲ ಅಂತ ಅನ್ನೋದಲ್ಲ, ಅದು ಸ್ಟಾರ್ಟ್ ಮಾಡಿದ್ರೆ ಅದರಿಂದ ಇನ್ಕಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ರೀ. ಇವತ್ತು ನೋಡ್ರಿ ಒಂದು ಚಿಕ್ಕ ಉದಾಹರಣೆ ನೋಡೋಣ. ಕರ್ನಾಟಕ ನೋಡೋಣ, ದಿಲ್ಲಿದಂತೆ ಈಗ ಮಾಡ್ತಾ ಇದ್ದಾರೆ ಮತ್ತು ಕೇಜ್ರಿವಾಲ್. ಕರ್ನಾಟಕದಲ್ಲಿ ನೋಡ್ರಿ, ಈಗ ಕರ್ನಾಟಕದಲ್ಲಿ ಇವತ್ತು ಹೆಣ್ಮಕ್ಳು ಫ್ರೀ ಮಾಡಿದ್ರಿಂದಾಗಿ ವಿಶೇಷವಾಗಿ KSRTC ಅಂದರೆ ಕರ್ನಾಟಕ ಸ್ಟೇಟದೇನು ಈ ಸಾರಿಗೆ ಸಂಸ್ಥೆ ಐತಿ, ಇವತ್ತು ಲಾಭದಲ್ಲಿ ಬಂದದ. ಇವತ್ತು ಫ್ರೀ ಕೊಟ್ಟರೆ ಹಾಳಾಗ್ತದೆ ರೀ, ದಿವಾ ಹೇಳ್ತದೆ ನಾವು ಮಾತಾಡ್ತಿದ್ವಿ. ಯಾಕಂದ್ರೆ ರೀ ಅದರಿಂದ ಒಂದು 2-3 ಲಾಭ ಆಗಿಬಿಟ್ಟು, ಒಂದನೇದಾಗೆ ಫ್ರೀ ಬಿಡೋದ್ರಿಂದ ಹೌದು KSRTC ಲಾಸ್ ಆಯ್ತು, ಗೌರ್ಮೆಂಟ್ ತುಂಬ ಬಂತು. ಬಟ್ ಅದರಿಂದಾಗಿ
ಈ ಪ್ರವಾಸ ಹೋಗುವಂಥ ಹೆಣ್ಮಕ್ಳು ಅಥವಾ ಈ ಹೆಣ್ಮಕ್ಳು ವಿಶೇಷವಾಗಿ ದೇವಸ್ಥಾನಗಳಿಗೆ ಅಲ್ಲಿ ಹೋದರು. ಅಲ್ಲಿ ಹೋದಲ್ಲಿ ಏನಾಯ್ತು, ಅದ್ರ ಜನ ಹೆಚ್ಚು ಹೋಗೋದ್ರಿಂದಾಗಿ ಅಲ್ಲಿ ವ್ಯಾಪಾರ ಸ್ಟಾರ್ಟ್ ಆಯಿತು, ವ್ಯಾಪಾರ ಹೆಚ್ಚಾಗ್ತಾ ಬಂತು. ಅದ್ರ ಜೊತೆಗೆ ಅಲ್ಲಿ ಮಾರಾಟಗಾರರಿಗೆ ಇನ್ನೂ ಹೆಚ್ಚು ಗಿರೆಗಳು ಸಿಗುವಂಥದ್ದು ವ್ಯವಸ್ಥೆ ಆಯಿತು, ವ್ಯವಹಾರ ಮಾಡುವಂಥದ್ದಾಯ್ತು. ಹೀಗಾಗಿ ಏನಾಗಿಬಿಡಿತಪ್ಪ ಅಂದ್ರೆ ಎಲ್ಲ ದೇವಸ್ಥಾನಗಳಿಗೆ ಜನ ಹೆಚ್ಚು ಹೋಗೋದ್ರಿಂದ ದೇವಸ್ಥಾನ ಇನ್ಕಮ್ ಹೆಚ್ಚಾಯ್ತು, ಅಲ್ಲಿ ವ್ಯಾಪಾರಗಳು ಹೆಚ್ಚಾದವು, ಮತ್ತು ಹೊಸ ಉದ್ಯಮ ಸ್ಟಾರ್ಟ್ ಆಗೋದು. ಅಂದರೆ ನಾವು ನಮ್ಮ ದುಡ್ಡನ್ನು ದುಡಿಸೋದ್ರಿಂದ ತಿರುಗಿಸೋದ್ರಿಂದ ಆಟೋಮೆಟಿಕ್ಕಾಗಿ ಬೆಳೀತದ್ರಿ ಅದು. ಹಾಗೆ ಇನ್ನುಳಿದ ವಿಷಯದಲ್ಲಿ ಇಷ್ಟಲ್ಲ, ಇನ್ನುಳಿದ ವಿಷಯದಲ್ಲಿ ನಾವು ಮಾಡಬೇಕಾಗಿತ್ತು. ಮತ್ತು ನಮ್ಮ ಮೂಲತಃ ಆರ್ಥಿಕ ತಜ್ಞರು ಅಗ್ರಿಕಲ್ಚರ್ಗೆ ಖರ್ಚು ಮಾಡಿದ್ರೆ ಅದು ಯಾವ ರೀತಿಯಾಗಿ ಪ್ರಾಪರಾಗಿ ಮಾಡಬೇಕಾಗಿತ್ತು, ಇವತ್ತು ಮಾಡ್ತಾಯಿಲ್ಲ, ಪ್ರಾಪರಾಗಿ ಖರ್ಚು ಮಾಡ್ತಾಯಿಲ್ಲ. ಹೀಗಾಗಿ ಇವತ್ತಿನ ಈ ಸಮಸ್ಯೆಗೆ, ಇವತ್ತು ಪ್ರವಾಹ ದಾಳಿಗೆ ನಾವೆಲ್ಲರೂ ಕಾರಣ, ನಮ್ಮ ನಾಯಕರು ಕಾರಣ. ಯಾಕಂದ್ರೆ ನಮ್ಮಲ್ಲಿ ಒಂದು ದೋಷ ಇದೆ ಮತದಾರರಲ್ಲಿನೂ. ಏನಪ್ಪ ಅಂದ್ರೆ ಸಣ್ಣ ವಿಚಾರಿಸಿದ್ದು ನಾವು ಮಾಡೋದಿಲ್ಲ, ಯಾರಪ್ಪ ಯೋಗ್ಯ ಇರ್ತಾರ, ಪ್ರಾಮಾಣಿಕರು ಯಾರದಾರ. ಇವತ್ತು ನಾವು ಗಾಂಧೀಜಿಯವ್ರನ್ನ ಯಾಕೆ ನೆನೆಸ್ತಾ ಇರ್ತೀವಿ ಮೇಲಿನ ಮೇಲಪ್ಪ ಅಂತಂದ್ರೆ, ಅವ್ರೇನು ಮಹಾನ್ ಪ್ರತಿಭಾವಂತರಲ್ಲ, ಎಲ್ಲ ತಿಳಿದವರು ಅಂತಲ್ಲ, ಆದರೆ ಬದುಕಿನ ಅನುಭವಗಳನ್ನ ನೇರವಾಗಿ ಎದುರಿಸಿ ಅದರಲ್ಲಿರುವಂಥ ಸತ್ಯ ನುಡಿಕ್ಯಾಡೆ ಸತ್ಯದ ಬೆನ್ನತ್ತಿ ಕೆಲಸ ಮಾಡ್ತಿದ್ರು ಅವರು. ಹೀಗಾಗಿ ದೂರದೃಷ್ಟಿ ಸಹಜವಾಗಿ ಬರ್ತಾ ಇತ್ತು, ಜನರ ಪರವಾಗಿ ಕಾಳಜಿ ಹೆಚ್ಚಿರ್ತದೆ. ಏನಪ್ಪ ಮಾಡಿದ್ರೆ ಒಳ್ಳೇದಾಗ್ತದೆ ಜನಕ್ಕೆ, ಜನಸಂಖ್ಯೆ ಹೆಚ್ಚಿರುವಂಥ ದೇಶಕ್ಕೆ ಏನು ಮಾಡಿದ್ರೆ ಒಳ್ಳೆಯದು ಅಂತ ತಿಳ್ಕೊಂಡಾರ ಅವ್ರ ಮ್ಯಾಗ್ನ ಹೇಳ್ತಾ ಇದ್ರು. ಗೃಹ ಉದ್ಯೋಗಗಳನ್ನ, ಗ್ರಾಮೀಣ ಉದ್ಯೋಗಗಳನ್ನ ಬೆಳೆಸ್ಕೊಂಡ್ರೆ ನಮಗೆ ಉದ್ಯೋಗ ಆಗ್ತದೆ. ಮತ್ತು ಅದರಲ್ಲೂ ಹತ್ತಿ, ಎಣ್ಣೆ ಇವೆರಡನ್ನೂ ನಾವು ಗ್ರಾಮೀಣ ಮಟ್ಟದಲ್ಲಿ ಇಡಬೇಕಾದನ್ನ ಅದು ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಕೈಗಾರಿಕೆ ತರಬಾರದು ಅಂತೇಳಿ ಅದನ್ನು ಕೇಳಿದ್ರೆ ಯಾರೂ ಕೇಳಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಪವರ್ ಲೋ ಮತ್ತು ಎಲ್ಲ ಮಾಡಿದಾಗ ಆರಂಭದಲ್ಲಿ ಅದು ಚೆನ್ನಾಗಿ ಬಂತು. ಆದ ನಂತರದಲ್ಲ ಹೊರಗಿನ ದೇಶದ ಇಂಪೋರ್ಟ್ ಮಾಡ್ಕೊಂಡು ನಾವು ಬಟ್ಟೆಗಳಲ್ಲಿ ಖರ್ಚು ಹಾಗಾಗಿ ಶುರು ಮಾಡಿದ್ವಿ, ಮತ್ತೇನೋ ಮಾಡ್ಲಿಕ್ಕೆ ಹೆಚ್ಚಿದ್ವಿ. ಹೀಗಾಗಿ ಇಂಡಸ್ಟ್ರಿ ಸ್ವಲ್ಪ ಹೋಗ್ಬಿಟ್ಟಿದ್ವಿ. ಮತ್ತು ಹತ್ತಿ ಬೆಳೆದನ್ನು ಬಿಟ್ಟು ನಾವು ಭೂಮಿ ಒಳಗೆ ಇದರಿಂದಾಗಿ ನಮ್ಮ ದೇಶದ ಎಣ್ಣೆ ಸಹಿತ ಹಂಗೆ ಇನ್ನೊಂದು ಎಣ್ಣೆದು ನಾವು ಇವತ್ತು ಎಣ್ಣೆ ಯಾವುದೋ ಉಕ್ರೇನ್ ಅಂತ ಶುದ್ಧ ಮಾಡಿ ಧನದ ಅಲ್ಲಿ ಆ ದೇಶದಿಂದ ಇನ್ನೊಂದು ದೇಶದಿಂದ ಎಣ್ಣೆ ತರಿಸ್ತಾ ಇದ್ವಿ. ನಮ್ಮ ತಿನ್ನು ಎಣ್ಣೆ ಇರ್ಬೋದು, ಮತ್ತು ನಾವು ಇಂಡೋನೇಷ್ಯಾದಿಂದ ಮತ್ತೊಂದು ತರಿಸ್ತಾ ಇದ್ವಿ. ನಮ್ಮಲ್ಲಿ ಎಣ್ಣೆ ಸಹಿತ ಬೆಳೆಲಾರ ಸ್ಥಿತಿ ಬಂದಿತ್ತು, ಎಣ್ಣೆ ಕಾಳುಗಳನ್ನು. ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮಲ್ಲಿರುತ್ತಿರುವಂಥ ತಪ್ಪು ನಿರ್ಧಾರವು ಮತ್ತು ನಾವು ತಾತ್ಕಾಲಿಕ ಟೆಂಪ್ರರಿ ಒಂದು ದೃಷ್ಟಿ ಇಟ್ಕೊಂಡು ಈ ವ್ಯವಹಾರ ಮಾಡೋದ್ರಿಂದಾಗಿ ಇವತ್ತು ಈ ಹಂತಕ್ಕೆ ಬಂದರು. ಇವತ್ತು ಎಲ್ಲರೂ ಟೀಕಾ ಮಾಡ್ತಾ ಇದ್ವಿ, ಎಲ್ಲರೂ ಒಬ್ಬರು ಇಲ್ಲ ಈಗ ವಿರೋಧದಾಗಿದ್ದಾರೆ. ಇವತ್ತು BJP ಅವರು ದೆಹಲಿ ಒಳಗೆ ಟೀಕಾ ಮಾಡ್ತಾ ಇದ್ದಾರೆ. ಒಂದು ಕಾಲಕ್ಕೆ ಅವರು ಆಡಳಿತ ಮಾಡಿದ್ರು ದಿಲ್ಲಿಯನ್ನು. ಆ ಸಮಯದಲ್ಲಿ ದಿಲ್ಲಿಯನ್ನು ಡಿಸೈನ್ ಮಾಡ್ಬೋದು, ದಿಲ್ಲಿಯನ್ನು ಸರಿಯಾಗಿ ಶೇಪ್ ಜಾಗ ತಂದಿಡಬೇಕಾಗಿತ್ತು, ಅದನ್ನು ಸ್ಥಾಪಿಸಬೇಕಾಗಿತ್ತು. ಇವತ್ತು ದೆಹಲಿಯಲ್ಲಿ ಯಮುನಾ ನದಿ ಹಾವಳಿ ಜೋರದಾಗಿ ನಡೆದು ಇವತ್ತು BJP ಅವರು ಅದು ವಿರೋಧ ಮಾಡ್ತಾರೆ. ಕೇಜ್ರಿವಾಲ್ ಹೌದು, ಕೇಜ್ರಿವಾಲ್ 8 ವರ್ಷ ಅಥವಾ 7 ವರ್ಷ ಅಥವಾ ಆಡಳಿತ ಮಾಡಿದ್ದಾರೆ. ಅವ್ರು ಮಾಡಬೇಕಾಗಿದೆ ಹಿನ್ನೆಲೆಲ್ಲ. ಆದರೂ ಸಹಿತ ಅವರಿಗೆ ಪೂರ್ಣ ಪ್ರಮಾಣ ಅಧಿಕಾರವೂ ಇಲ್ಲಲ್ಲ. ಇದು ನಿಮಗೆ ಗೊತ್ತಿರುವಂಥ ವಿಷಯ. ಇದ್ದಿದ್ರೆ ಅವ್ರಿಗೆ ನಾವು ಕೆಳಗೆ ಬರ್ತಿತ್ತು ಇನ್ನು. ಮತ್ತು ಪಂಜಾಬ್ದಲ್ಲಿಯೂ ಮತ್ತು ಇನ್ನೊಂದು ಮಾತ್ರ ನೋಡಬೇಕಾಗಿದೆ ಏನಪ್ಪ ಅಂತಂದ್ರೆ, ಹಿಂದಾದಂಥ ಒಂದು ಏನು ಆಡಳಿತಗಾರರಿದ್ರು ಅವರಿಗೆಲ್ಲ ಹಿನ್ನೆಲೆ ವಿಚಾರ ಮಾಡಬೇಕಾಗಿತ್ತು. ದೆಹಲಿ ಕಟ್ಕೊಳ್ಳಿ ಮತ್ತೇನಾಯ್ತು, ಇಂದ್ರಪ್ರಸ್ಥ ಏರಿಯಾದಾಗ ಏನಾಗ್ಲಿಕ್ಕತ್ತದೆ, ಇವತ್ತು ಯಮುನಾದಲ್ಲಿ ಮೇಲೆ ಏನಾಗ್ಲಿಕ್ಕತ್ತದೆ, ದೆಹಲಿ ಎಲ್ಲ ಇವತ್ತು ನಡಗ್ತಾ ಇದ್ದಾರೆ. ಇವತ್ತು ಸ್ವತಃ ಇವತ್ತು ಕೇಜ್ರಿವಾಲ್ ಹೇಳ್ತಾ ಇದ್ದಾರೆ ಏನಪ್ಪ ಅಂದ್ರೆ, ನಾವು ದೆಹಲಿಯ ಡಿಸೈನ್ ಮಾಡಿ ತಪ್ಪಿತ್ತು ಅಂತ. ಎಲ್ಲಿ ಕಟ್ಟಬೇಕಾಗಿತ್ತು, ಎಲ್ಲಿ ನೀರು ಬರೋದಿಲ್ಲ, ಎತ್ತರ ಸ್ಥಾನಗಳು ಯಾವಿತ್ತು ಅಲ್ಲಿ ಕಟ್ಟಬೇಕಾಗಿತ್ತು ಅಂತ. ಇವತ್ತು ಏನಾಗಿದೆ ಬಂದು ದಿಲ್ಲಿ ಅನಾಹುತವಾಗಿ ಬೆಳೆದ್ಬಿಟ್ಟದ್ರೆ ಅದು ಹೆಚ್ಚು ಸಿಕ್ಕದು ಬಂದು ಹೋಗ್ಬಿಟ್ಟದ. ಮತ್ತು ಬೇಸಿಗೆಯಲ್ಲಿ ಯಾವಾಗ ಸಣ್ಣದಾಗಿ ಒಂದು ಏನೋ ಇದಾದಂಗೆ ಆಗಿದ್ರಿಂದಾಗಿ ಅದ್ರ ಬಗ್ಗೆ ಹೆಚ್ಚು ಮಹತ್ವ ಅನಿಸೋದಿಲ್ಲ. ಇಂಥ ಪ್ರಭಾವ ಬಂದಿಳಿದಾಗ ಅಲ್ಲಿ ನೋಡ್ಬೇಕಾದ್ರೆ ಭೀಕರತೆ ನೋಡಿದಾಗ ನಮ್ಗೆ ಇದು ನಡಿಗೆ ಹೋಗಿಬಿಡುತ್ತೆ. ದೆಹಲಿಯ ಪರಿಸ್ಥಿತಿ ಅದಾದ್ರೆ ಹಿಮಾಚಲ ಪ್ರದೇಶದ ಅದು ಇದಕ್ಕಿಂತ ಕಠೋರ ಆಗಿದೆ. ಅವು ದೃಶ್ಯಾವಳಿಗಳು ನೋಡಿದರೆ ಹಿಮಾಚಲ ಪ್ರದೇಶದ್ದು ಇನ್ನೊಂದು ಆಜುಬಾಜು ದೃಶ್ಯಾವಳಿ ನೋಡಿದಾಗ ಭಯ ಅನಿಸ್ತದೆ. ಹಬ್ಬ ಆ ನದಿ ನೀರು ರಭಸ ನೋಡಿದಾಗ ಅದು ನಮ್ಮ ಮೈ ಮೇಲೆ ಬರ್ತದೇನೋ ಅಂತ. ಬದಿಗಿದ್ದ ಪರಿಸ್ಥಿತಿ ಏನಾಗಿರ್ಬಾರ್ದು. ಪ್ರತಿಯೊಂದು ಇವತ್ತು ರಾಜಸ್ಥಾನದಾಗ ಹೊರಟುಬಿಡ್ತದೆ, ಹಿಮಾಚಲ ಪ್ರದೇಶದಲ್ಲಿ ಆಗಿದೆ, ಪಂಜಾಬದಲ್ಲಿ ಆಗಿದೆ, ಹರಿಯಾಣದಲ್ಲಿ ಅಲ್ಲೂ ಸಹಿತ ಇದು ಜೋರ್ದಾರ ತೀವ್ರವಾಗಿ ಮಳೆ ನೀರ ಅದು ಹೊಳೆ ನೀರ ಅಥವಾ ನದಿಗಳ ನೀರು ತುಂಬಿರೋದ್ರಿಂದಾಗಿ ಅಲ್ಲಿ ಜನವಸ್ತಿ ಹೆಚ್ಚು ತ್ರಾಹಿ ಅನ್ನುವಂಥ ಪ್ರಸಂಗ ಮಾಡ್ತದೆ. ನದಿಗಳ ಬದಿ ಯಾಕಿದ್ದೀವಪ್ಪ ನಾವು ಅನ್ನುವಂಥದ್ದು ನಮ್ಗೆ ನೋಡಿದಾಗ ಭಾಳ ಸುಂದರ ಅನಿಸ್ತದೆ. ನಿಸರ್ಗ ಭಾಳ ಚಂದಪ್ಪ ಅಂತೇಳಿ ಮತ್ತೆ ಒಂದು ನಿಸರ್ಗದ ಮನೆ ಕಟ್ಟಿಸಿ ಮತ್ತೆ ಮಾಡಿ ಅವು ಭೂಮಿಗಳನ್ನ ಹಾಕಿ ಮತ್ತೆ ಮಾಡ್ತೇವೆ ನಾವು. ಆಗ ಅನಿಸೋದಿಲ್ಲ ನಾವು ನಿಸರ್ಗದಾಗ ಆರಾಮಿದ್ವಿ ಅಂತ ತಿಳ್ಕೊಳ್ತೀವಿ. ಯಾವಾಗ ಇಂಥ ಒಂದು ಭೀಕರವಾದಂಥ ಪ್ರಸಂಗ ಬರ್ತದೆ. ಅದರಲ್ಲೂ ಈ ವರ್ಷದ ಮನ್ಸೂನ್ ಸಿಕ್ಕಾಪಟ್ಟೆ ಮಾಡಿ ಇನ್ನೂ 2-3 ದಿವಸ ಆಗುವಂಗೆ ಜೋರ್ದಾರಲ್ಲ. ಹೀಗಾಗಿ ಇನ್ನೂ ದೆಹಲಿ ಮತ್ತು ಈ ಹಿಮಾಚಲ ಪ್ರದೇಶ, ರಾಜಸ್ಥಾನ, ಪಂಜಾಬ್, ಹರಿಯಾಣ ಇನ್ನೂ ಇವು ಅಪಾಯದ ಮಡ್ಲಲ್ಲಿ ಅದಾವ. ಇನ್ನೂ ಏನು ಅನಾಹುತ ಆಗ್ತದೋ ಗೊತ್ತಿಲ್ಲ. ಇನ್ನೂ ನೀರು ಏರ್ತಾ ಇದೆ ಅಂತ ಈಗ ರಿಪೋರ್ಟ್ ಬರ್ತಾ ಇದ್ದಾವೆ. 50 ವರ್ಷಗಳ ನಂತರದಲ್ಲಿ ಆಗಿತ್ತು ಅಂತೇಳಿ. ಅಂದ್ರೆ 50 ವರ್ಷಗಳ ಹಿಂದೆ ನಾವು ಬಂದಿತ್ತು, ಈಗ ಇದು ಬಂದದಂತ. ಅದು ನಾವು ಇತಿಹಾಸದ ಭಾಳಷ್ಟು ಪಾಠ ಕಲಿಬೇಕಾಗಿದೆ. ನಾವು ಕಲಿತಾನೇ ಇಲ್ಲ. ಯಾಕಂದ್ರೆ ಸಿಂಧೂ ನದಿ ಒಂದು ಸಂಸ್ಕೃತಿನ ಅಭ್ಯಾಸ ಮಾಡ್ಬೋದು, ಸಿಂಧೂ ನದಿ ಬಗ್ಗೆ ಅಭ್ಯಾಸ ಮಾಡ್ಬೋದು. ಅದು ತನ್ನ ಪಾತ್ರವನ್ನು 3-4 ಕಡೆ ಚೇಂಜ್ ಮಾಡ್ತದೆ ರೀ.
ಚೇಂಜ್ ಮಾಡೋದ್ರಿಂದಾಗಿ ಅನೇಕ ಅಲ್ಲಿ ಹಾವಳಿಗಳು ನೆರೆ ಹಾವಳಿ ಬಂದ ಅಲ್ಲಿಯ ಹೊಳೆ ದಂಡೆ ಮೇಲೆ ಇದ್ದಂಥ ಈ ಹರಪ್ಪ ಮತ್ತು ಮೊಹೆಂಜೋದಾರೋ ಇವೇನು ಪಟ್ಟಣಗಳಿದ್ದು ಎಷ್ಟು ಸಲ ಸ್ಥಾನಾಂತರ ಆಗ್ತಾವೆ, ಬದಲಾವಣೆ ಆಗ್ತಾವೆ, ಅದು ನೋಡಿ ಕಲಿಬೇಕು ನಾವು. ಈ ದೊಡ್ಡ ನದಿ ಹಿಂದಿದ್ದಂಥ ಈ ಪರಿಸ್ಥಿತಿ ಏನಪ್ಪ ಅಂತ, ನಾಳೆ ಹೆಂಗೆ ಬದುಕಂತ ಬಂದ ಅದಕ್ಕಾಗಿ ಹಿನ್ನೆಲೆ ನಾವು ಇವತ್ತು ಯಮುನಾ ಮತ್ತು ಅದ್ರ ಜೊತೆ ಗಂಗಾ ನದಿ ದಂಡೆ ಮೇಲೆ ಉಪನದಿ ಗಂಗಾ ದಂಡೆ ಪ್ರತಿ ವರ್ಷ ಹಾವಳಿ ಆಗ್ತಾ ಇರ್ತದೆ. ಒಂದಿನ ಒಂದು ಕಡೆ ಆಗ್ತಾ ಇರ್ತದೆ. ಒಂದು ಕಡೆ ನಮ್ಮ ದೇಶದ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ಭಾಳಷ್ಟು ದೊಡ್ಡ ದೇಶ ಇರೋದ್ರಿಂದಾಗಿ ಉತ್ತರದಲ್ಲೇ ಭೀಕರವಾಗಿ ಒಂದು ಹೊಳೆ ದಾಳಿ ಮಳೆ ದಾಳಿ ಆದ್ರೆ ದಕ್ಷಿಣದಲ್ಲೇ ಹೆಚ್ಚು ಕಡಿಮೆ ಇಲ್ಲ ಹರದ ದಾಳಿ ಹಿಡಿಸಿರೋದು ನೀರಿಲ್ಲ ಬಂತು ಅಂತ ಇವೆರಡನ್ನೂ ಒಂದು ಸಮೀಕರಣ ಮಾಡ್ಕೊಂಡು ಇದು ಚೆನ್ನಾಗಿ ಅಭ್ಯಾಸ ಮಾಡಿ ತಜ್ಞರಿಂದ ಇದನ್ನು ಅಭ್ಯಾಸ ಮಾಡಿಸ್ಕೊಂಡು ನಮಗೆ ಆ ನೀರನ್ನು ಯಾವ ರೀತಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಇವತ್ತೇನು ಹರದ ನಮಗೆಲ್ಲ ಹಾವಳಿ ಮಾಡುತ್ತಿರುವಂಥ ಈ ನದಿಗಳನ್ನು ಈ ನದಿಗಳಿಗೆ ಒಂದು ಏನಪ್ಪ ಅಂತಂದ್ರೆ ನಿರಂತರ ಯುದ್ಧ ಇದು ನದಿ ಅಥವಾ ನಿಸರ್ಗ ಮತ್ತು ಮನುಷ್ಯನ ನಡಕ. ಆ ಯುದ್ಧದಲ್ಲೇ ನಿಸರ್ಗ ಉಳಿಬೇಕು, ಮನುಷ್ಯನಿಗೂ ಅಪಾಯ ಆಗದಂಗೆ ಅವನ ಬದುಕಿನ ನೆಲೆ ಆಗಬೇಕು. ಇಂಥ ವಿಚಾರ ನಾವು ಇವತ್ತು ಮಾಡ್ಬೇಕಾಗ್ಯದ. ಇದು ಮಾಡೋರು ಯಾರ ಅಂತ, ಇದು ಮಾಡೋರು ಮತ್ತು ಬರೋದು ಏನಪ್ಪ ಅಂತಂದ್ರೆ ಈ ಅಧಿಕಾರಶಾಹಿ ಜನಕ್ಕೆ ಇವತ್ತು IAS KAS ಮಾಡಿದಂಥ ಬುದ್ಧಿವಂತರು ಅದಾರ, ಅನೇಕ ವಿಜ್ಞಾನಿಗಳು ಅದಾರ. ಇವರೆಲ್ಲ ಕೂತ್ಕೊಂಡು ವಿಚಾರ ಮಾಡ್ಬೇಕಾಗ್ತದೆ ಏನು ಮಾಡಿದ್ರೆ ಚೆನ್ನಾಗಿರ್ತದಪ್ಪ. ಮತ್ತು ಆಡಳಿತ ಬಂದ ಒಂದು ಯಾವುದೋ ಇವತ್ತು ಮೋದಿಜಿಯವರು ಇರಲಿ, ಹಿಂದೆ ಮನಮೋಹನ್ ಸಿಂಗ್ ಇರಲಿ, ಅದರಿಂದಿದ್ದಂಥ ಅನೇಕ ಚೀಫ್ ಮಿನಿಸ್ಟರ್ಗಳು ಅಥವಾ CMಗಳು ಅಥವಾ ಅದ್ರ ಜೊತೆ ಪ್ರಧಾನಮಂತ್ರಿಗಳು ಇರಲಿ, ಅವರೆಲ್ಲರೂ ಈ ನಾಡಿನ ಬಗ್ಗೆ ಒಂದು ಏನಪ್ಪ ಅಂದ್ರೆ ತಮ್ಮ ಒಂದು ಇಡೀ ಡೆಡಿಕೇಶನ್ ಅಂತೀವಿ ನಾವು, ಸಮರ್ಪಣಾ ಭಾವನ ಚಿಂತನೆ ಮಾಡಿದರೆ ಇಂಥ ಹಾವಳಿ ಮೇಲೆ ಆಗಲಿಕ್ಕಿಲ್ಲ ಅಂತೇಳಿ. ಯಾಕಂದ್ರೆ ಯುರೋಪ್ ಕಂಡ ಸಾಕ್ಷಿ, ಯುರೋಪದಲ್ಲಿ ಇವತ್ತು ಅನೇಕ ನದಿಗಳು ಅಲ್ಲೂ ಸಾಕಷ್ಟು ನದಿಗಳು ಅದಾವ. ಅವೆಲ್ಲ ದೊಡ್ಡ ದೊಡ್ಡ ಪರ್ವತದಲ್ಲಿ ಬಿಟ್ಟು ಬೆಳೆದು ಬರ್ತಾವೆ, ಗಾಳಿಗಳನ್ನ ಮಾಡ್ತಾವೆ. ಆದರೂ ಅವಕ್ಕೆಲ್ಲ ಇವತ್ತು ಅದರಲ್ಲೂ ಥೇಮ್ಸ್ ನದಿ ನಮ್ಮ ದೊಡ್ಡ ಉದಾಹರಣೆ. ಥೇಮ್ಸ್ ನದಿ 2 ದಂಡೆಗಳ ಮೇಲೆ ಲಂಡನ್ ಇವತ್ತು ಬರ್ತವೆ. ಲಂಡನ್ಗೆ ಅಲ್ಲಿ ಹಿಂಗೆ ಪ್ರವಾಹ ಬಂದ್ರೆ ನೀರು ಎಲ್ಲಿ ಹೋಗ್ಬೇಕು ಅನ್ನೋದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಟೆಕ್ನಿಕಲಿ. ಅಷ್ಟು ಸೌಂಡೆಡ್ ಇದ್ದಾರೆ. ಅದನ್ನು ನಾವು ಯಾಕೆ ಮಾಡ್ಕೋಬಾರ್ದು ಅಂತ ಯಾಕೆ ಅಭ್ಯಾಸ ಮಾಡಬಾರ್ದು? ಅವೆಲ್ಲ ಮಾಡಿದರೆ ಇವತ್ತಿನ ಈ ದಾಳಿಗಳಿಂದ ನಾವು ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಪ್ರತಿ ವರ್ಷದ ಬರೋದನ್ನ ರೀ ಈ ವರ್ಷ 40-50 ವರ್ಷ ಬಿಟ್ಟು ಬಂತು ಅಂತ ಇಟ್ಕೊಂಡ್ರಿ. ಅದು ಹೋದ ವರ್ಷ ಬಂದದ್ದು ಈಗ ಹಿಂದೆ ಉತ್ತರ ಪ್ರದೇಶದಲ್ಲೇ ಬಿಹಾರದಲ್ಲೇ ಈ ಗಂಗಾ ಸಾಕಷ್ಟು ತನ ಹಾವಳಿಯನ್ನು ಮಾಡಿದ. ಯಾಕಂದರೆ ಯಮುನಾ ಮತ್ತು ಗಂಗಾ ಎರಡು ಕೂಡಿ ಯಾವ ರೀತಿ ಯಾವ ರೂಪ ಪಡಿತೈತಿ ಅದು ಮಳೆಗಾಲದಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಇವೆಲ್ಲರೂ ಇವತ್ತು ಈ ಒಂದು ನಾವು ನಾಯಕರಾಗಿರ್ಬೋದು, ಅದ್ರ ಜೊತೆಗೆ ಈ ದೇಶದ ಒಳ್ಳೆಯ ಚಿಂತಕರು, ಹೆಚ್ಚು ಚಿಂತಕರು, ನಿಸರ್ಗದ ಮೇಲೆ ಅಭ್ಯಾಸ ಮಾಡಿದಂಥವ್ರು, ಸೈಂಟಿಸ್ಟ್ಗಳು ಎಲ್ಲರೂ ಕೂತ್ಕೊಂಡು ವಿಚಾರ ಮಾಡಬೇಕಾಗಿಲ್ಲ ಹೆಂಗಪ್ಪ ನಾವು ಉಳಿಲಿಕ್ಕೆ ಸಾಧ್ಯ ಇದರಿಂದ ಅಂತೇಳಿ. ಇದರಿಂದ ಉಳಿದು ಏನು ಹೆಂಗೆ ಸಾಧ್ಯ ಅಂತಂದ್ರೆ ಒಂದೇ ಈಗ ಅದೇನು ನೀರಿನ ಒಂದು ಏನು ನಾವು ಮಾಡಿದ್ದೀವಿ ವಿಚಾರಗಳನ್ನು ಅದು ಇನ್ನೇನು ದೀರ್ಘವಾಗಿ ಚರ್ಚೆ ಮಾಡಿ ಇಲ್ಲ ಸೈಡ್ ಎಫೆಕ್ಟ್ ಅದ ಮತ್ತಿಲ್ಲ ಏನಾದ್ರು ಮಾಡಬೇಕಲ್ರಿ. ಸೈಡ್ ಎಫೆಕ್ಟ್ ಅಂದರೆ ಇದ್ರಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಅದು ಒಂದು ಏನಪ್ಪ ಅಂದರೆ ಈ ನೀರು ವೇಸ್ಟಾಗಿ ಸಮುದ್ರ ಸೇರಬೇಕು, ಇಡೀ ದೇಶಕ್ಕೆ ನೀರು ಹಿಡಿಯುವಂಥದ್ದು, ಬಂದಾಗ ನೀರು ಸ್ಟೋರೇಜ್ ಆಗಿ ಉಳಿಲಾರಂಥದ್ದು ಮಾಡಿದರೆ ಇಲ್ಲೂ ಬಂದು ಮತ್ತೆ ಡಿಸೆಂಟ್ರಲೈಸೇಷನ್ ಅಂತ ಹೇಳ್ತೀವಿ. ಅದನ್ನು ರಾಜಕೀಯದಲ್ಲಿ ನಮ್ಮ ಆಡಳಿತ ಹಳ್ಳಿಗಳ ಮಟ್ಟಕ್ಕೆ ಹರಿದು ಹೋಗಿ ತಾಲೂಕು ಮಟ್ಟದ ಇನ್ನೂ ಕೆಳಗೆ ನಾವು ಅಂತೀವಲ್ಲ, ಹಾಗೆ ಇದು ಇಲ್ಲೂ ಸಹ ಡಿಸೆಂಟ್ರಲೈಸ್ ವಾಟರ್ ನೀರನ್ನು ಡಿಸೆಂಟ್ರಲೈಸ್ ಮಾಡಿ ಇಡೀ ದೇಶಕ್ಕೆ ಹೋಗುವಂಥ ವ್ಯವಸ್ಥೆ ಕಾಲುವೆಗಳನ್ನು ಮಾಡುವಂಥ ಒಂದು ಹೋರಾಟವನ್ನು ಯಾಕೆ ಮಾಡ್ಬೋದು? ಅದು ಬೃಹತ್ ಅಂತ ಅನಿಸ್ತದೆ. ಬಟ್ ಸಣ್ಣ ಸಣ್ಣ ಕ್ಯಾನಲ್ಗಳು ಸಣ್ಣ ನೀರು ಹರಿದು ಹೋಗುವಂತ ಮಾಡಿದರೆ ಅಲ್ಲೆಲ್ಲ ಸಣ್ಣ ನದಿಗಳು ಅವತ್ತು ದೊಡ್ಡ ನದಿಯನ್ನು ಜೋಡಿಸಿದರೆ ಇವತ್ತೇನು ಹಾವಳಿ ಆಗಲಿಕ್ಕೆ ಅದು ಎಷ್ಟೋ ಪ್ರಮಾಣ ಕಡಿಮೆ ಆಗಿಬಿಡುತ್ತದೆ. ಅದ್ರ ಜೊತೆಗೆ ಇಡೀ ದೇಶ ತುಂಬ ಕಾಲುವೆಗಳು ಇರೋದ್ರಿಂದ, ಕಾಲುವೆಗಳು ಆಗೋದ್ರಿಂದ, ಇಡೀ ದೇಶದ ಎಲ್ಲ ಭೂಮಿ ನೀರು ಸಿಗೋದ್ರಿಂದ ಇಂಥ ಒಂದು ಏಕಾಗಿ ಬರುತ್ತಿರುವಂಥ ಹಾವಳಿಯಿಂದ ನಾವು ಹೋಗ್ಬೋದು ಅಂತ ಇಂಥ ಈ ವಿಷಯದ ಅನೇಕ ತಜ್ಞರು ಈಗಾಗಲೇ ಮಾತಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಅದು ಈ ಸಂದರ್ಭದಲ್ಲಿ ಮೋದಿಜಿಯವರಾಗಿರ್ಬೋದು, ಅದು ವಿರೋಧ ಪಕ್ಷದವರಾಗಿರ್ಬೋದು, ಎಲ್ಲ ವಿಚಾರ ಮಾಡಬೇಕಾದ ಹಾಗೆ ಆದಂಥ ವಿಷಯಗಳು. ಯಾಕೆ ಇವತ್ತಿನ ಮಟ್ಟದಲ್ಲಿ ಈ ನಮ್ಮ ಮೋದಿ ಅವ್ರ ಜೊತೆಗೆ ನಿತೀಶ್ ಕುಮಾರ್ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಕೇಜ್ರಿವಾಲ್ ಆಗಿರ್ಬೋದು, ಇನ್ನೂ ಲೀಡರ್ಗಳು ಸಹಿತ ಏನೆಲ್ಲ ವಿಚಾರ ಮಾಡಿದರೆ ನಮ್ಮ ಭವಿಷ್ಯದ ಜನಕ್ಕೆ, ಇನ್ನು ಮುಂಬರುವ ಜನಕ್ಕೆ ನಾವು ಇಂಥ ದಾಳಿಯಿಂದ ಇಂಥ ಅಪಾಯದ ಹೋಗಬೇಕಾಗಿತ್ತು. ಈಗ ಅಂದರು ಕೇಜ್ರಿವಾಲ್ ಇದು ಡಿಸೈನ್ ಸರಿ ಇರಲಿಲ್ಲ, ಸರಿಯಾಗಿ ಮಾಡಬೇಕು. ಈಗ ನಾಳೆ ಬಂದು ಮಾಡಿ ಈಗ ಏನಂತ ಈಗ ಮಾಡಿ ಡಿಸೈನ್ ಮಾಡೋದನ್ನ ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯತೆ ಅಂತಾರೆ. ಬರೀ ಅಂದು ಬಿಡೋದಲ್ಲ, ಅಂದು ಮತ್ತೆ ಈ ವರ್ಷ ಏನೋ ಮತ್ತೆ ಹೋಯ್ತು, ನೆರೆ ಹಾವಳಿ ಕಡಿಮೆ ಆಯಿತು, ನೀವೇನೋ ಸ್ವಲ್ಪ ಪರಿಹಾರ ಕೊಟ್ಟರೆ ಸತ್ತೋದ್ರು ಒಳ್ಳೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗ 10-12 ಕೋಟಿ ಜನರ ಮೇಲೆ ಪ್ರಭಾವ ಆಗ್ತದೆ. ಎಷ್ಟು ಮಂದಿ ಬದುಕ್ತಾರೋ, ಎಷ್ಟು ಮಂದಿ ಬೆಳಿತಾರೆ ನೋಡೋದು. ಅದು ಎಷ್ಟು ಆಸ್ತಿ ಪಾಸ್ತಿ ಹಾಳಾಗ್ಯದಪ್ಪ ಇವತ್ತು ನಾವು ದಾಳಿ ಮಾಡಿದ್ದು ನೋಡ್ರಿ. ನೀರು ಅಥವಾ ಗುಡ್ಡದ ನೆಲೆಯಿಂದ ಬಂದಂಥ ನದಿಗಳು ಹಿಮಾಚಲ ಪ್ರದೇಶದಲ್ಲೇ, ದೆಹಲಿಯಲ್ಲೇ, ಇನ್ನೂ ಕಡೆ ಉತ್ತರ ಭಾರತದ ಎಲ್ಲ ಕಡೆ ಹೆಂಗೆ ಹಾವಳಿ ಮಾಡಿದ್ದೀನಿ ನೋಡಿದ್ರೆ, ಆ ನೀರಿನ ರಭಸ ನೋಡಿದರೆ ಎಷ್ಟು ಹಾಳಾಗಿರ್ಬೋದಪ್ಪ ಅದು ಅಂತ ಕಲ್ಪನೆ ಬರೋಕ್ಕೆ ಸಾಧ್ಯ. ಕಲ್ಪನೆ ನೀರಿದ್ದು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ನೀರಿನ ರಭಸ ಅಷ್ಟೊಂದು ಪ್ರಮಾಣದಲ್ಲಿ. ಅದಕ್ಕೆ ಈ ಮಳೆ ಬಗ್ಗೆ
ನಾವು ಮಳೆ ಮತ್ತು ಅದರಲ್ಲೂ ಈ ಗುಡ್ಡಗಾಡಗಳ ಬಗ್ಗೆ ಅವರ ಏನಪ್ಪ ಈ ಪರಿಸ್ಥಿತಿಗಳ ಬಗ್ಗೆ ಅದ್ರ ಬಗ್ಗೆ ಸರಿಯಾಗಿ ಅಭ್ಯಾಸ ಮಾಡಿ ಈಗ ಅದೊಂದು ದೀರ್ಘಕಾಲೀನ ಒಂದು ಯೋಜನೆ ಹಾಕಬೇಕಾದಂಥದ್ದು ಅನಿವಾರ್ಯ ಇದೆ. ಸುಮ್ಮನೆ ಏನೇನೋ ಮಾತಾಡೋಕ್ಕಿಂತ ಬಂದಾಗ ಒಂದು ಸ್ವಲ್ಪ ಮಾತಾಡೋದು ಅಂತ ನಾವು ಗಪ್ಪಾಗಿಬಿಡೋದು, ಸುಮ್ಮನಾಗಿ ಬಿಡೋದು. ಆದ್ರೆ ಸಮಸ್ಯೆ ಅದೇ ರೀತಿ ಉಳಿದ್ರಿಂದಾಗಿ ನಮಗೆ ತೊಂದರೆಗಳು ಏನು ಬಿಟ್ಟಿದ್ದಲ್ಲ. ಅದಕ್ಕೆ ನಾವು ಇವತ್ತು ನಿಮ್ಮ ಜೊತೆಗೆ ಹೇಳಿದ್ದೀರಪ್ಪ, ನೀವು ಜನರು ವಿಚಾರ ಮಾಡಿರಿ, ಮಳೆ ಹಾವಳಿಗೆ ಏನಪ್ಪ ವಿಚಾರ ಆಗ್ಬೋದು ಅಂತ. ಜೊತೆಗೆ ನಾಯಕರನ್ನ ಅವ್ರು ಭಾಳ ಮಹತ್ವದ್ದು, ಯಾಕಂದ್ರೆ ಅವ್ರು ತೆಗೆದುಕೊಂಡಂಥ ಡಿಸಿಷನ್ಗಳು ಭಾಳ ಮಹತ್ವದ್ದು ಇರ್ತವೆ. ಯಾಕೆ ಅವ್ರಿಗಾಗಿರ್ತದೆ ಅಧಿಕಾರ, ಅವ್ರು ತಗೋಬೇಕಾಗಿದೆ. ನಮ್ಮ ವಿಚಾರಗಳು ಏನಪ್ಪ ಹಿಂಗೆ ಇದ್ರೆ ಚೆನ್ನಾಗಿರ್ತದೆ, ಇಲ್ಲಾಂದರೆ ಹಾವಳಿ ತಡೀಲಿಕ್ಕೆ ಸಾಧ್ಯ ಏನು ಸಾಧ್ಯ ಅಂತ ನಾವು ಹೇಳ್ಬೋದು. ನಾವು ಹೇಳಿದಿಲ್ಲ ಪರ್ಫೆಕ್ಟ್ ಅಂತಲ್ಲ, ಆದರೂ ಸಹಿತ ಇನ್ನುಳಿದ ಎಲ್ಲ ಪ್ಲಾನ್ಗಳಿಗಿಂತೂ ಇದು ಹೆಂಗಪ್ಪ ಅಂತೇಳಿ. ಯಾಕೆ ದಕ್ಷಿಣದಲ್ಲಿ ನೋಡಿದ್ರೆ ನೀವು ಕರಾವಳಿ ಏರಿಯಾದ ಲಾಸ್ಟ್ ಟೈಮ್ ಕೇರಳದಲ್ಲಿ, ಕರ್ನಾಟಕ ಕೊಡಗದಲ್ಲಿ ಎಷ್ಟೆಷ್ಟು ಭೂಮಿಗಳು, ಎಷ್ಟೆಷ್ಟು ಗುಡ್ಡುಗಳು ಕುಸಿದಾವೆ, ಎಷ್ಟು ಜನ ಸತ್ತಿದ್ದಾರೆ ಕರ್ನಾಟಕದಲ್ಲಿ ಸಹಿತ ಅನ್ನೋದು ನಾವು ನೋಡಿದ್ವಿ. ಉತ್ತರದಲ್ಲಿ ಇದಕ್ಕೆ ಭೀಕರ, ಯಾಕಂದ್ರೆ ಅಲ್ಲಿ ನದಿಗಳು 12 ತಿಂಗಳು ಹರಿತಿರುವಂಥ ನದಿಗಳು ಅಂತ. ಅಲ್ಲಿ ಪ್ರವಾಹ ಬತ್ತಪ್ಪ ಅಂತಂದ್ರೆ ನೆನೆಸ್ಕೊಂಡ್ರೆ ನಿತ್ಯ ಗಣ್ಣಲ್ಲಿ ಸಹಿತ ಎದ್ದುಕೊಳ್ಳುವಂಥ ಪ್ರಸಂಗ ಬರ್ತದೆ. ಇವತ್ತು ನಾವು ಅನೇಕ ಕನಸುಗಳನ್ನು ಕಾಣ್ತಿರ್ತೀವಿ, ಆ ಕನಸುಗಳಿಂದ ಭೀಕರ ಅಂತ. ಈಗ ನೋಡ್ರಿ, ಒಂದೆರಡು ಕಡೆ ಇದು ಗುಡಿಗಳನ್ನು ಕಿತ್ಕೊಂಡು ಹೋಗ್ತಾ ಇದ್ದಾವ್ರಿ. ಗುಡಿ ದೊಡ್ಡ ಗುಡಿ, ಅದು ನೋಡಿದ್ರೆ ಒಬ್ಬ ಅದೇನು ಸಾಧ್ಯ ಕಟ್ಟಿದ ಗುಡಿನ ಇವತ್ತು ಕಿತ್ಕೊಂಡು ಹೋಗಿ ನೋಡ್ತಾ ಇದ್ದೀವಿ. ಸ್ವಲ್ಪ ದಾಟಾಗೈತಿ ಪಾಪ ಗುಡಿ. ಅಲ್ಲಿದ್ದಂಥ ಮಹಾದೇವ ಬರ್ಕೊಂಡು ಹೋಗ್ತಾ ಇದ್ದ. ಅನೇಕ ಬ್ರಿಡ್ಜ್ಗಳು ಬಿಡೋದು ನೋಡೋದಂತೆ ಇನ್ನೂ ಭೀಕರ ಅನ್ನಿಸ್ತದೆ. ಸಣ್ಣ ಕಿತ್ಕೊಂಡು ಹುಡುಗರು ಉಸ್ಕಿನ ಮನೆ ಮಾಡಿ ಆಡ್ತಿರ್ತಾರಲ್ಲ, ಆ ಮಕ್ಳು ಹೆಂಗೆ ಉಸ್ಕಿನ ಮನೆ ಜಕ್ಕೊಂಡು ದಂಡಿಗೆ ಬಿಡ್ತಾರೋ ಹಂಗೆ ಸಣ್ಣ ಒಂದು ಕಡ್ಡಿ ಬೆಡಿಗೆ ಅಂತ ಮಳೆ ದಂಡಿಯಲ್ಲಿ ಇರ್ತದೆ ಅನೇಕ ಬಿಲ್ಡಿಂಗ್ಗಳನ್ನು ಕಿತ್ತೋದು ಈ ನದಿಗಳು, ಈ ಪ್ರವಾಹ. ಜೊತೆಗೆ ಊರಲ್ಲಿ ಹೋಗಿ ಹಿಮಾಚಲ ಪ್ರದೇಶದಲ್ಲಿ ಒಂದು ಊರಲ್ಲಿ ಹೋಗ್ತಂಥ ಆ ಭೀಕರ ದೃಷ್ಟಿ ನೋಡಿದಾಗ ಇಡೀ ಊರಿಗೆ ಕಿತ್ತು ಹೋಗುವಂಥದ್ದು, ಮನೆಗಳ ಕಿತ್ತು ಹೋಗುವಂಥದ್ದು, ಗಿಡಗಳ ಕಿತ್ತು ಹೋಗುವಂಥದ್ದು, ಅದರ ದೃಷ್ಟಿಗಳು ನೆನೆಸ್ಕೊಂಡಿದ್ದಾಗ ಮೈ ಜುಮ್ ಅಂತದ. ನಮಗೆ ಬಂದರೆ ನಾವು ಸಾಯ್ತಾ ಇದ್ದೀವಿ ಏನೋ ಅನ್ನೋಂಥ ಭಯ ನಮ್ಮಲ್ಲೆಲ್ಲ ಉತ್ಪನ್ನ ಆಗ್ತದೆ. ಆ ಫೋಟೋಗಳು ನೋಡ್ರಿ ನೀವು, ಫೋಟೋಗಳು ಭಯಂಕರ ಇದಾವೆ. ಎಷ್ಟೋ ಬ್ರಿಡ್ಜಸ್ ಹೋಗಿಬಿಟ್ಟಿದಾವೆ. ಆ ಬ್ರಿಡ್ಜ್ ಜೊತೆಗೆ ಅನೇಕ ಮನೆಗಳು ಹೋಗಿದ್ದಾವೆ. ಗುಡಿಗಳು ಅತ್ಯಂತ ಒಂದು ನಾಗರ ಶೈಲಿಯಲ್ಲಿ ಕಟ್ಟಿದಂಥ ಗುಡಿಗಳು ಇವತ್ತು ನೋಡ್ತಾ ಇದ್ವಿ ನಾವು. ಒಂದು ಕಡ್ಡಿ ಕಿತ್ಕೊಂಡು ಎದ್ದು ಹೋಗ್ತದೆ ಅನ್ನೋಂಗೆ ಕಾಣ್ತದೆ. ಅದೇನು ಭೀಕರತೆ, ಭಯಂಕರತೆ. ಮತ್ತು ಕಾರ್ ಗಾಡಿಗಳು ಮತ್ತು ಇನ್ನುಳಿದ ವಸ್ತುಗಳು ಅಂತೆ ಅದಕ್ಕೆ ಹಂಗಿಲ್ಲ ರೀ. ಕಾರ್ ಗಾಡಿಗಳು ಕಡ್ಡಿ ಗಾಡಿ ಇದ್ದಂಗೆ ನೀರಾಗಿ ತಿರ್ಕೊಂಡು ಹೋಗೋದು ನೋಡಿದಾಗ ಆ ಭೀಕರತೆ. ಅದ್ರಲ್ಲಿ ನಮ್ಮ ಗಾಡಿನಿದ್ರೆ ಹೆಂಗೆ ಹಾಕಿದ್ದಪ್ಪ ಅನ್ನೋಂಥದ್ದು ನೆನೆಸ್ಕೊಂಡಾಗತ್ತಿ. ಇನ್ನೂ ಅದು ನಮ್ಮ ಜನ ಅದರ ಸತ್ತು ಹೋದ್ರೆ ಏನಾಯ್ತಪ್ಪ ಅನ್ನೋದು ನೆನೆಸ್ಕೊಂಡಾಗ ಇದೆ ಅಂಥದ್ದು ಭೀಕರ ಮಳೆ, ಇಂಥ ಮಳೆ ನಮ್ಗೆ ಬೇಕಾ ಅಂತ ಇದ್ವಿ. ಅದು ನಿಸರ್ಗ, ಅದು ಬೇಕಾ ಬೇಡ, ನಮ್ಗೆ ಬೇಕಾ ಬೇಡ ಸಲುವಾಗಿ ಇರೋದಿಲ್ಲ, ಅದು ತನ್ನ ಕೆಲಸ ಮಾಡ್ತಿರ್ತದೆ. ಅದು ಆಗದಂಗೆ ಏನು ಮಾಡೋಕ್ಕೆ ಸಾಧ್ಯ ಇದಪ್ಪ ಅನ್ನೋದನ್ನು ನಮ್ಮ ಬುದ್ಧಿ ಮಟ್ಟದಿಂದ, ನಮ್ಮ ಜ್ಞಾನದ ಮಟ್ಟದಿಂದ, ನಮ್ಮಲ್ಲಿ ಸಹಕಾರ ಭಾವನೆಯಿಂದ ಒಬ್ಬೊಬ್ರು ಬೇಕಂತೇಳಿ ಈ ಸಮಯದಲ್ಲೇ ಕೇಜ್ರಿವಾಲ್ಗೆ ಟೀಕಾ ಮಾಡೋಕ್ಕಿಂತ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನ್ಯೂಸ್ ನೋಡ್ತಾ ಇದ್ವಿ ನಾವು. ಈ BJP ಜನ ಮಾಡಿ ಸ್ಟ್ರೈಕ್ ಅಂತ ತಪ್ಪಲ್ಲ, ಆದ್ರೆ ನಿಮ್ಮ ಸರಿಯಾದ ಸೂಚನೆ ಹೇಳಿದವ್ರಿಗೆ. ಯಾಕಂದ್ರೆ ನೀವು ಅಧಿಕಾರದಲ್ಲಿ ತೊಂದರೆ ಆಗುವಂಥದ್ದು ಅವ್ರು ಬಂದಾರೆ. ಇವತ್ತು ಎಲ್ಲರೂ ಕೂಡಿದ್ರು ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೇಕಾಗಿದೆ ಅನ್ನೋದು ತಿಳ್ಕೊಂಡ ನಾನು ಹೇಳೋದು ಇಷ್ಟ. ಈ ಸಂದರ್ಭದಲ್ಲಿ ಮಳೆಯಿಂದ ಆಗುತ್ತಿರೋದು ಅನಾಹುತಗಳು ಭೀಕರ ಅದ. ಅದಕ್ಕೆ ಇದಕ್ಕೆ ಶಾಶ್ವತ ಪರಿಹಾರ ಏನು ಸಾಧ್ಯ ಇದೆ ಅನ್ನೋದನ್ನು ಇಡೀ ದೇಶದ ಈ ಒಬ್ಬ ನಮ್ಮ ನಾಯಕರಿದ್ದಂಥವ್ರು ಅದ್ರ ಜೊತೆ ನಾವೆಲ್ಲರೂ ಒಂದು ವಿಚಾರ ಮಾಡಿ ಒಂದು ಒಮ್ಮತಕ್ಕೆ ಬಂದ ಇದು ಪರಿಹಾರ ಸಾಧ್ಯ ಇದನ ಅಂತ ವಾಜಪೇಯಿ ಹೇಳಿದ್ದು, ಮತ್ತು ಅದಕ್ಕೆ ಚಂದ್ರಶೇಖರ್ ಅವರು ಹೇಳಿದ್ದು, ನಾವು ಏನಾದರೂ ಅನುಸರಿಸಿದ್ರೆ ಈ ದೇಶಕ್ಕೆ ಈ ನೀರಿನಿಂದ ಸ್ವಲ್ಪ ಉಪಕಾರ ಆಗ್ಬೋದೇನೋ ಅಂತ ಒಂದು ತರ್ಕ. ಯಾಕಂದರೆ ಬೃಹತ್ ನೀರಾವರಿ ನಿಗಾರಿ ಮಾಡಿಬಿಟ್ಟದ, ಇನ್ನು ಅವ್ರನ್ನ ಕಿತ್ತಾಕಲಿಕ್ಕೆ ಆಗೋದಿಲ್ಲ. ಅದು ಇರ್ತದಂತ ಇನ್ನೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವು ವಿಚಾರ ಮಾಡ್ಕೊಂಡು ಮಾಡಿದ್ರೆ ಚಲೋ ಆಗ್ತದೆ ಅಂತ ತಿಳ್ಕೊಂಡಿದ್ದೀನಿ. ಇದು ನನಗೆ ಅನಿಸಿದ್ದು ಹೇಳಿದ್ದೀನಿ. ಮಳೆಯಿಂದ ಆದಂಥ ಈ ದುರಂತಗಳ ಬಗ್ಗೆ ಎಷ್ಟು ಮಾತಾಡೋ ಕಡಿಮೆ ಅದ. ಯಾಕಂದ್ರೆ ಅವ್ರ ನೋವಿನಲ್ಲಿ ನಾವು ಇವತ್ತು ಒಂದಾಗಬೇಕಾಗ್ಯದ. ಅವ್ರ ನೋವು ನಮ್ಮ ನೋವನದು ಅಲ್ಲಿ ಎರಡಿಲ್ಲ. ಯಾಕಂದ್ರೆ ನಾವು ಭಾರತೀಯರು ಒಂದು ನೋವಿನಲ್ಲಿ ಈ ಮಾತು ಮಾತಾಡಿದ್ರಿ. ಈ ಮಳೆಗಳ ಬಗ್ಗೆ ಇನ್ನಷ್ಟು ನೀವು ಅಧ್ಯಯನ ಮಾಡಿ ಇದು ಹೊಸದನ್ನು ಕೊಡುವಂಥ ನಮ್ಮ ವಿಜ್ಞಾನಿಗಳು ಇನ್ನೂ ಕೂಡಿ ಮಾಡಿದ ಸಮಾಜ ಚಿಂತಕರು ಮಾಡಿದ ಭಾಳ ಉತ್ತಮ ಆಗ್ತದೆ ಅಂತ ಈ ನಾಯಕರ ಸಲಹೆ ಈ ರೀತಿ ಕೊಡಿರುತ್ತೆ ಅಂತ ನಾನು 2 ಮಾತು ಮುಗಿಸ್ತಾ ಇದ್ದೀನಿ. ವಂದನೆಗಳು.